ಸೈಟ್ ತಗೊಂಡ್ರು 25 ಲಕ್ಷ 30 ಲಕ್ಷ ಇನ್ವೆಸ್ಟ್ ಮಾಡಿ ಒಂದು 70 ಲಕ್ಷ ಇದು ಮಾಡಿ ಮನೆ ಕಟ್ಟಿದ್ರು. 1 ಕೋಟಿ ಅಲ್ಲೇ ಆಯ್ತು. ಕಡೆ ಯಾರೋ ಬಂದು ಹೇಳಿದ್ರು ಇದು ವಾಸ್ತು ಸರಿ ಇಲ್ಲ, ಅಯ್ಯೋ ಇಲ್ಲಿ ದೆವ್ವಗಳು ಇದ್ದ ಸ್ಥಳ ಅಂತ ಮತ್ಸುರು ಆಯ್ತು. ಏನ್ ಮಾಡ್ಬೇಕು ಸ್ಥಳ 1 ಕೋಟಿ ಇನ್ವೆಸ್ಟ್ ಮಾಡಿ ಆಗಿದೆ, ಕಟ್ಟಿ ಆಗಿದೆ, ವಾಸ್ತು ಸರಿ ಇಲ್ಲ, ಸ್ಥಳ ಸರಿ ಇಲ್ಲ, ಅದು ಎಲ್ಲೋ ಪಿಶಾಚಿ ದೇವಗಳಿದ್ದ ಸ್ಥಳ ಅದು, ಅಲ್ಲಿ ಸ್ಥಳ ದೋಷ ಇದೆ ಅದಂತ ಹೇಳ್ತಾ ಕುತ್ಕೊಂಡ್ರೆ ಇಲ್ಲಿ ಹೋಗ್ಬೇಕು. ಮತ್ತೆ ಯಾರಾದ್ರೂ ತಗೊಳ್ಳಿಕ್ಕಾದ್ರೆ ಬರ್ತಾರ ಆ ರೀತಿ ಇದ್ರೆ ನೀವು ನರ್ವೇಶನ್ ನೋಡಿ ಏನ್ ಮಾಡ್ಬೇಕು. ಅವಾಗ ಸ್ಥಳದಲ್ಲಿ ನಾವು ವಾಸ ಮಾಡ್ತಕ್ಕಂಥ ಸ್ಥಳದಲ್ಲಿ ಏನಾದರೂ ಈ ಮಿಸ್ಟೇಕ್ ಇದ್ರೆ ಆಗ ಏನು ಬೇಡಬೇಕು ಅಂತ ಸ್ಥಳೇಶು ಮಾಯಾವಟು ವಾಮನೋ ವ್ಯಾಸ. ನಾವು ಸ್ಥಳದಲ್ಲಿರುವಾಗ ಆ ಸ್ಥಳ ದೋಷ ನಮಗೆ ತಟ್ಟಬಾರದು. ವಾಸ್ತು ದೋಷ, ಆ ದೋಷ, ಈ ದೋಷ ಯಾವುದು ತಟ್ಟುವಂತಾದರೆ ವಾಮನ ರೂಪಿ ಪರಮಾತ್ಮನ ಪ್ರಾರ್ಥನೆ ಮಾಡಬೇಕು, ಅವನ ಉಪಾಸನೆ ಮಾಡು. ಅದನ್ನು ಮಧ್ವಾಚಾರ ಸೂಕ್ಷ್ಮವಾಗಿ ಹೇಳ್ತಾರೆ. ಸ್ಥಳದಲ್ಲಿರುವಾಗ ಸ್ಥಳ ದೋಷ ನಮಗೆ ತಟ್ಟಬಾರದು ಅಂದ್ರೆ ಅದು ವಾಮನನ್ನು ಸ್ಮರಣೆ ಮಾಡಬೇಕು. ಅವನೇ ರಕ್ಷಣೆ ಕೊಡ್ತಾನೆ, ಸ್ಥಳ ದೋಷ ನಮ್ಮನ್ನು ಪಾರ ಮಾಡ್ತಾನೆ, ರಕ್ಷಣೆ ಕೊಡ್ತಾನೆ. ಫಾರ್ ಎಕ್ಸಾಂಪಲ್ ಆಚಾರ್ಯ ಮಧುರು ಹೇಳ್ತಾರೆ, 1 ಲಕ್ಷ ಇನ್ವೆಸ್ಟ್, 1 ಕೋಟಿ ಇನ್ವೆಸ್ಟ್ ಮಾಡಿದ್ದೀರಾ, ಸ್ಥಳ ದೋಷಾದಿ ಬಂತು, ಏನು ಮಾಡಬೇಕು ಅಂದರೆ ಆಗ ವಾಯು ಆಚಾರ್ಯ ಮಂತ್ರರು ಸೂಚನೆಯಾಗಿ ಹೇಳ್ತಾರೆ, ಯತ್ ಸಂಗಾತ್ ಇದಂ ಚಕ್ಷು ಅಸಂಗಂ ಸರ್ವ ವಸ್ತುವಿಹಿ ಸ ವಾಮನೋ ಪರೋ ಅಸ್ಮಾಕಂ ಗತಿರಿತ್ಯೇವ ಚಿಂತೆಯೇ. ಯಾವ ನೋಡಿ ಕಣ್ಣು ವಾಮನ ರೂಪಿ ಪರಮಾತ್ಮ ಮಹಿಮೆ ಹೇಳ್ತಾರೆ, ಅವನು ಇದ್ದ ಸ್ಥಳ ಮಹಿಮೆ ಹೇಳ್ತಾರೆ. ವಾಮನ ರೂಪಿ ಪರಮಾತ್ಮ ಇದ್ದ ಸ್ಥಳದ ಮಹಿಮೆಯನ್ನು ಮಧ್ವಾಚಾರ್ಯ ಹೇಳ್ತಾಳೆ. ಉಪನಿಷತ್ತಲ್ಲಿ ಹೇಳಿದ್ದು ಈ ಕಣ್ಣಿದೆಯಲ್ಲ, ಈ ಕಣ್ಣಿನಲ್ಲಿ ಕಸ ಗಿಸ ಏನಾದರೂ ಬಿಟ್ಟರೆ ಏನಾದರೂ ಹಾಕಿದರೆ ಅದು ಅಲ್ಲಿ ಕೂತ್ಕೊಳ್ಳುತ್ತಾ? ಇದಿದಂ ಸರ್ಪಿರುವ ಉದಕಮ್ಮ ಸಿಂಚತಿ, ತುಪ್ಪವೋ ನೀರೋ ಕಸಕಡ್ಡಿಯೋ ಏನು ಹಾಕಿದರೂ ಕೂಡ ಅಲ್ಲಿ ಇಟ್ಕೊಳ್ಳೋದೇ ಇಲ್ಲ ಕಣ್ಣು. ಎಲ್ಲ ವರ್ತಮನೀಯವಾಗ ಛತಿ, ಕಣ್ಣೀರು ಬಂದಾಯ್ತು ಎಲ್ಲ ಜಾಡಿಸಿಬಿಡುತ್ತೆ, ಹೊಳ ಏನು ಇಟ್ಕೊಳ್ಳಲ್ಲ, ಶುದ್ಧವಾಗಿರುತ್ತೆ ಕಣ್ಣು. ಯಾವ ದೋಷಗಳನ್ನು ಅಂಟಿಸಿಕೊಳ್ಳದೇನೆ, ಕಷ ಕಲ್ಮಶಗಳನ್ನು ಅಂಟಿಸಿಕೊಳ್ತೇನೆ, ಅಸಂಗವಾಗಿ ಶುದ್ಧವಾಗಿ ಸೂಪರ್ ಆಗಿ. ಯಾಕಿದೆ ಕಾರಣ ಏನು? ಆ ಕಣ್ಣಿನ ಒಳಗೆ ವಾಮನನ ಸೈಟ್, ಅದು ವಾಮನ ರೂಪಿ ಪರಮಾತ್ಮನ ಸ್ಥಾನ ಅಂತ, ಅವನ ಸನ್ನಿಧಾನ ವಿಶೇಷದಿಂದ ಕಣ್ಣು ಯಾವ ಕೊಳೆಗಳನ್ನು ಅಂಟಿಸಿಕೊಳ್ಳದೆ ಶುದ್ಧವಾಗಿ ಸೂಪರ್ ಆಗಿರುತ್ತೆ. ಹಾಗೆ ನಮ್ಮ ಮನೆಯಲ್ಲಿ ವಾಮನ ರೂಪಿ ಪರಮಾತ್ಮನಿಗೆ ಸ್ಥಾನ ಕೊಟ್ಟರೆ ಆ ಸೈಟು ಕ್ಲೀನ್ ಆಗುತ್ತೆ. ವಾಸ್ತು ದೋಷ, ಆ ದೋಷ ಏನೂ ಇಲ್ಲ. ಸವಾಮನೋ ಪರೋಸ್ಮಾಕಂ ಗತಿ ನಿತ್ಯೇ ಹೋಗ್ತಿದ್ದೆ, ಆ ವಾಮನೇ ನನಗೆ ಗತಿ ಅಂತ ವಾಮನ ರೂಪಿ ಪರಮಾತ್ಮನಿಗೆ ಶರಣಾಗತರಾದರೆ ಸ್ಥಳ ದೋಷ ಯಾವುದೋ ಸೂಪರ್ ಆಗಿರ್ಬೋದು. ಅದಕ್ಕೆ ವಾಮನ ಚರಿತ್ರೆ ಕೇಳಬೇಕು. ಇನ್ನು ವಾಮನ ಎಂಬ ಶಬ್ದಕ್ಕೆ ಬಹಳ ಕೆಲವು ಅರ್ಥಗಳಿದೆ, ಅದನ್ನು ಮತ್ತೆ ಹೇಳ್ತೇನೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣ ಚರಿತ್ರೆ. ಸರ್ವ ಕರ್ಮಕ್ಕೂ ಕೂಡ ಹೆಚ್ಚಿನ ಸುಕೃತತ್ವವನ್ನು ಕೊಡತಕ್ಕಂಥದ್ದು ಅಂದರೆ ಏನಾದರೂ ಲೋಪದೋಷ ಇದ್ದರೆ ವಾಮನ ಚರಿತ್ರೆಯನ್ನು ಕೇಳಿದಾಗ ಆ ದಿವಸದಲ್ಲಿ ನಾವು ಮಾಡ್ತಕ್ಕಂಥ ಕರ್ಮದಲ್ಲಿ ವಾಮನ ಚರಿತ್ರ ಶ್ರವಣದಿಂದ ಕೀರ್ತನದಿಂದ ಆ ಕರ್ಮದಲ್ಲಿರುವಂಥ ಲೋಪದೋಷಗಳೆಲ್ಲವೂ ಕೂಡ ಹೋಗಿ ಕರ್ಮ ನಮಗೆ ಫಲವನ್ನು ಅತಿ ಅಭಿಪ್ಸಿತವಾದ ಫಲವನ್ನು ಕೊಡಲಿಕ್ಕೆ ದಕ್ಷವಾಗತ್ತೆ, ಅದು ಸುಕೃತ ಅನಿಸಿಕೊಳ್ತದೆ ಎಂಬುದಾಗಿ ಹೇಳಿದ್ದಾರೆ. ವಾಮನ ರೂಪಿ ಪರಮಾತ್ಮನ ವಾಮನ ಬೆಳಗ್ಗೆ ಬಂತು, ಕೂರ್ಮ ಅಂದ್ರೆ ಏನು ಅಂತ, ಕೂರ್ಮ ಅಂದ್ರೆ ಏನು ಏನು ಅಂತ, ಕುತ್ಸಿತಾಹ ಊರ್ಮಯ ಯಸ್ಮಾತ್ ಭವತಿ. ಊರ್ಮಿ ಅಂದ್ರೆ ಸಂಸಾರ ಸಮುದ್ರದ ಊರ್ಮಿಗಳು, ಸುನಾಮಿ ಅಲೆಗಿಂತ ಸೂಪರ್ ಭಯಂಕರ. 3-6 ಅಲೆಗಳು, ಸುನಾಮಿ ಅಲೆ ಏನು ಏನೂ ಅಲ್ಲ. ಯಾವುದದು? ಗರ್ಭದಲ್ಲಿರುವುದು, ಮತ್ತೆ ಜನ್ಮ ಗರ್ಭದಲ್ಲಿರುವುದು, ನಂತರ ಜನ್ಮ, ಜನ್ಮ ಆದ ನಂತರ ಬೆಳೆಯುವುದು ಬೆಳವಣಿಗೆ, ಮತ್ತೆ ವಿಕಾರ ಆಗುವುದು ಕುಗ್ಗುವುದು ಒಂದು ವಾರ್ಧಕ್ಯದಲ್ಲಿ, ಮತ್ತೆ ಒಂದು ದಿವಸ ನಾಶ ಆಗುವುದು. ಎಷ್ಟಾಯಿತು? ಗರ್ಭೀಭವನ, ಗರ್ಭದಲ್ಲಿರುವುದು, ಹುಟ್ಟುವುದು, ಮತ್ತೆ ಉಪಚೀಯತೆ ಬೆಳೆಯುವುದು, ಎಷ್ಟಾಯಿತು? 3 ಆಯಿತು. ವಿಕ್ರಿಯತೆ ವಿಕಾರವನ್ನು ಹೊಂದಿ, ವಿಪರಿಣಮತೆ ವಿಕಾರವನ್ನು ಹೊಂದುದು, ಅದರಂದ್ರೆ ವಾರ್ಧಕ್ಯವನ್ನು ಅಪಕ್ಷೀಯತೆ ಕುಗ್ಗುವುದು, ಕುಗ್ಗುವುದು ಒಂದು ದಿವಸ ವಿನಶ್ಯತೆ ನಾಶ ಆಗುತ್ತೆ. 6 ಅಲೆಗಳು ಅಂತ. ಇನ್ನೊಂದು ರೀತಿಯಾಗಿ ಸಂಸಾರ ಸಮುದ್ರದ 6 ಅಲೆಗಳನ್ನು ಹೇಳ್ತಾ ಇದ್ದಾರೆ. ಯಾರು? ಒಳ್ಳೆ 3 ದಂಪತಿಗಳು ಅಂತ ಅವ್ರನ್ನ ಕರೆಯುದು. ಸಂಸಾರದಲ್ಲಿ 3 ದಂಪತಿಗಳ ಸಹವಾಸ ಆಗುತ್ತೆ. ಯಾವುದಲ್ಲ ಅದು? ಹಸಿವು ನೀರಡಿಕೆ. ಒಟ್ಟೊಟ್ಟಿಗಿರುತ್ತಾ ಇಲ್ಲೋ? ಸಾಮಾನ್ಯವಾಗಿರುತ್ತೆ. ಹಸಿವು ನೀರಡಿಕೆ, ಅದರಂತ ಕ್ಷುತ್ ಪಿಪಾಸ ಒಟ್ಟೊಟ್ಟಿಗಿರತ್ತೆ.
ಮತ್ತೆ ಶೋಕ ಮೋಹ, ಮೋಹ ಎಲ್ಲಿರುತ್ತೋ ಅಲ್ಲಿ ಶೋಕ ಇರುತ್ತೆ, ಒಟ್ಟೊಟ್ಟಿಗಿರುತ್ತೆ. ನಾಲ್ಕಾಯ್ತು, ಜನ್ಮ ಮೃತ್ಯು ಅಥವಾ ಜರಾ ಮೃತ್ಯು, ಎಷ್ಟಾಯ್ತು ಎಷ್ಟಾಯ್ತು? ಆರು ಆರು. ಚುತ್ತಿಪಾಸ, ಶೋಕ ಮೋಹ, ಅದ ನಂತರ ಜರಾ ಮೃತ್ಯು, ಇಟ್ಟು ಆರು ಊರ್ಮಿಗಳು. ಇದು ಅಲೆಗಳು, ಸಂಸಾರ ಸಮುದ್ರದ ಅಲೆಗಳು. ಇದು ಭಗವಂತನಿಂದಾಗಿ ಹೊರಟೋಗತ್ತೆ. ಕುತ್ಸಿತಾ ಊರ್ಮಯ ಯಸ್ಮಾತ್, ಇದೆಲ್ಲವೂ ಕೂಡ ನಿರಾಕೃತವಾಗಿ ಬಿಡುತ್ತೆ ಪರಮಾತ್ಮನಿಂದ. ಕುತ್ಸಿತವಾಗತ್ತೆ, ನಿರಾಕೃತವಾಗತ್ತೆ, ನಾಶ ಮಾಡಲ್ಪಡ್ತದೆ. ದೇವರಿಗೆ ಅದು ಅಪ್ಪಳಿಸುವುದಿಲ್ಲ. ಏನ ಅಲೆ, ಸುನಾಮಿ ಅಲೆ ಬಂದು ದೊಡ್ಡ ರಾಧ ಅಂತ ಆಯ್ತು. ಏನು ಸಂಸಾರ ಸಂಸ್ಕೃತ ಆರು ಅಲೆಗಳು ಯಾವಾಗಲೂ ನಮಗೇನು ಬಡಿತಾ ಇರ್ತದೆ, ಆರಾಮಾಗಿರ್ತೇವೆ. ಎಷ್ಟು ಇದಕ್ಕೆ ಅಲ್ಲಿ ಪರಿಹಾರವನ್ನು ಮಾಡಬೇಕು. ಇಲ್ಲೆಲ್ಲ ಸುನಾಮಿ ಅಲೆ ಬಂದಾಗ ಸಂತ್ರಸ್ತರಿಗೆಲ್ಲ ಬಹಳ ಸರ್ಕಾರ ಬಂದು ಮುಂದೆ ಬಂದು ಎಲ್ಲ ಇದು ಮಾಡ್ತವೆ. ಈ ಆರು ಅಲೆಗಳನ್ನು ಯಾರು ಕೇಳ್ತಾರೆ? ಸುನಾಮಿ ಅಲೆಗಿಂತ ದೊಡ್ಡದಿದು. ಇದನ್ನು ಪರಿಹಾರಕ್ಕೆ ಏನು ನೀವು ಮಾಡಿದ್ದೀರಾ ಅಂತ ಕೇಳ್ತಾರೆ ಯಮದೇವರು. ಏನು ಮಾಡ್ಕೊಂಡು ಬಂದಿದ್ದೀರಿ ಅಂತ? ಏನಿಲ್ಲ. ಇದಕ್ಕೆ ಪ್ರಧಾನಮಂತ್ರಿಗಳ ಪರಿಹಾರ ನಿಧಿ ಹಿಂದಿ ನಿಧಿ ಬರಲ್ಲ, ಏನೇನೋ ಬರಲ್ಲ, ಇದಕ್ಕೆ ಪರಿಹಾರವೇ ಇಲ್ಲ. ಭಾಗವತ ಒಂದೇ ಪರಿಹಾರ. ಅದು ಇನ್ನೊಂದು ಹೇಳ್ತಾರೆ, ಕೂರ್ಮೋ ಹರಿರ್ಮಾ ನಿರಯಾದ ಶೇಷ. ಯಾಕಂದ್ರೆ ನರಕದಲ್ಲಿರ್ತಕ್ಕಂಥ ಅಲೆಗಳು ಯಾವ ಅಲೆಗಳದು? ದುಃಖದ ಅಲೆ. ಒಂದಾದ ನಂತರ ಒಂದು ಬರ್ತಾ ಇರ್ತದೆ ನರಕದಲ್ಲಿ ದುಃಖದ ಅಲೆಗಳು. ಏನಿದೆ? ಯಾತನಾ ಅಲೆಗಳು, ಯಾತನಾ, ನಾನಾ ನರಕದಲ್ಲಿ ಯಾತನಾ ಅಲೆಗಳು ಬರ್ತದೆ. ಅದೆಲ್ಲವುದನ್ನು ಕೂಡ ಕುತ್ಸಿತ ನಿರಾಕಾರ ಮಾಡ್ತಾನೆ, ಪರಿಹಾರ ಮಾಡ್ತಾನೆ. ನರಕದ ವೇದನಾ ಅಲೆಗಳನ್ನ, ಯಾತನಾ ಅಲೆಗಳನ್ನ ಭಗವಂತ ಏನ್ ಮಾಡ್ತಾನೆ? ಸಂಸಾರದ ಅಲೆ, ನರಕದ ಯಾತನಾ ಅಲೆಗಳನ್ನೆಲ್ಲ ಪರಿಹಾರ ಮಾಡ್ತಾನೆ. ಯಾಕೆ? ಕೂರ್ಮ ಹರಿರ್ಮ ನಿರಯಾದ ಶೇಷ ಕುತ್ಸಿತಾ ಊರ್ಮಯ ಯಸ್ಮಾತ್ ಭವತಿ, ಯಸ್ಮಾತ್ ಭವಂತಿ ಇತಿ ಕೂರ್ಮ. ಕೂ ಪ್ಲಸ್ ಕೂರ್ಮಿ, ಕೂರ್ಮಿ ನಿರ್ವಚನ ಅಕಾರ. ಇದು ಕೂರ್ಮ ಶಬ್ದದ ಅರ್ಥ ಅಂತ ಹೇಳಬಹುದು. ಅಂತ ಇನ್ನೊಂದು ಅಭಿಪ್ರಾಯ ಇದಾಯ್ತಲ್ಲ, ಈ ವಾಮನನದ್ದು ಹೇಳಬೇಕು. ವಾಮನ ಚರಿತ್ರೆಯಿಂದ ವಾಮನ ಅಂತವನ ಹೆಸರು. ವಾಮನ ಅಂದ್ರೆ ವಟು ವಾಮನ, ವಾಮನ ಕುಳ್ಳ, ಹೃಸ್ವಕಾಯ. ಬಂದವನ ಹೇಗೆ ಬಂದ? ವಾಮನನಾಗಿ ಬಂದ, ಚಿಕ್ಕ ರೂಪದಿಂದ ಬಂದ, ಪುಟ್ಟ ರೂಪದಿಂದ ಬಂದ, ವಟು ಬ್ರಹ್ಮಚಾರಿಯಾಗಿ ಬಂದ, ಆತನಾಗಿ ವಾಮನ. ಆದರೆ ಭಗವಂತ ಆ ರೂಪದಲ್ಲಿ ಅವನು ಮಾಡಿದ್ದು ಏನಿದೆ? ವಾಮನ. ವಾಮನ ಎಂಬುದಕ್ಕೆ ವಾಮ ಅಂದರೆ ಅಧಮ ಅಂತ ಅರ್ಥ. ವಾಮ ಎಂಬುದಕ್ಕೆ ಅನೇಕ ಅರ್ಥಗಳಿದೆ. ಸುಂದರ ಅಂತ ಒಂದರ್ಥ, ವಾಮ ಅಂದರೆ ಅಧಮ ಅಂತೂ ಅರ್ಥ ಇದೆ. ಈಗ ವಾಮಪಕ್ಷ ಅಂತ ಹೇಳ್ತೇವಲ್ಲ, ವಾಮಪಂಥೀಯ, ವಾಮಪಕ್ಷದವರು ಅಂದ್ರೆ ಎಡಪಕ್ಷದವರು, ಎಲ್ಲ ಉಲ್ಟ ಉಂಟಲ್ಲ ವಾಮಪಕ್ಷ ಅಂತ. ವಾಮಪಂಥೀಯ ಎಡಪಕ್ಷಗಳು, ವಾಮಪಕ್ಷ ಅಂದರೆ ಅಧಮ ಪಕ್ಷ. ಆ ಪಕ್ಷ ಕೇಳಿದ್ರೆ ಬೈದ್ ಬಿಡ್ತಾರೆ ನಮ್ಮನ್ನ. ಮತ್ತು ವಾಮ ಶಬ್ದಕ್ಕೆ ಹಾಕೋರು, ವಾಮ ಮಾರ್ಗ ಅಂದ್ರೆ ಅಧಮ ಮಾರ್ಗ, ಕೆಟ್ಟ ಮಾರ್ಗ, ಕೆಟ್ಟದ್ದು ಅಂತ ಅರ್ಥ ಇದೆ. ವಾಮ ಅಂದ್ರೆ ಸುಂದರ ಅಂತಾಗಿ ಅರ್ಥ ಇದೆ. ಈಗ ಇಲ್ಲಿ ವಾಮ ಅಂದ್ರೆ ಅಧಮ, ಅಧಮ ಸ್ವಭಾವವನ್ನ, ಕೆಟ್ಟ ಸ್ವಭಾವವನ್ನ ಭಗವಂತ ಪರಿಹಾರ ಮಾಡಿದ. ಆದ್ರಿಂದಾಗಿ ವಾಮನ ಯಾರಿಗಿತ್ತು? ಅವನು ವಾಮ ಆಗಿದ್ದ. ವಾಮ ಅಂದ್ರೆ ಅಧಮ, ಯಾರು? ಬಲಿ. ಅವರಿಗೆ ಆಗಾಕಿ ಅಸುರ ಸಹಭಾತದ ಅಸುರಾವೇಶದ ಕೆಟ್ಟ ಸ್ವಭಾವ ಬರ್ತಾ ಇತ್ತು ಅಲ್ವಾ. ಆದ್ರೆ ಪರಮಾತ್ಮ ಏನ್ ಮಾಡಿದ? ನನ್ನ ದರ್ಶನ ಯಾವಾಗಲೂ ಆದ್ರಿಂದಾಗಿ ಕ್ರಮೇಣ ನಿನಗೆ ವಾಮ ಸ್ವಭಾವ, ಅಸುರ ಸ್ವಭಾವ ಹೊರಟೋಗುತ್ತೆ. ಸ್ವಭಾವ ಅಂದ್ರೆ ಅಸುರಾವೇಶದ ಬರ್ತಕ್ಕಂಥದ್ದು ಕೆಟ್ಟ ಧೋರಣೆಗಳು, ಅದು ನಿನಗೆ ಹೊರಟೋಗುತ್ತೆ ಅಂತ ಹೇಳಿದ ಪರಮಾತ್ಮ. ಅದಕ್ಕೋಸ್ಕರ ಏನ್ ಮಾಡಿದ? ಅವನ ಮನೆಯ ದ್ವಾರದಲ್ಲಿ ಅವನಿಗೆ ದರ್ಶನ ಕೊಡ್ತಾ ಕ್ರಮೇಣ ಅವನ ವಾಮವನ್ನ, ಅಧಮ ಸ್ವಭಾವವನ್ನ, ಅಸುರ ಸ್ವಭಾವವನ್ನ ಏನ್ ಮಾಡಿ? ಸ್ವಭಾವ ಅಂದ್ರೆ ಇಲ್ಲಿ ಸ್ವರೂಪಕೃತ ಅಂತ ಹಾಗರ್ಥ ಅಷ್ಟೇ ಹೇಳೋದು ಬೇಡ. ಕೆಟ್ಟ ಕೆಟ್ಟ ನಡವಳಿಕೆ ಇಷ್ಟೇ ಅರ್ಥ ಮಾಡಿದ್ರೆ ಸಾಕು. ಅದನ್ನ ಏನ್ ಮಾಡಿದ? ಅಸುರ ಭಾವವನ್ನ, ಕೆಟ್ಟ ಅಧಮ ಅಧಮ ಭಾವವನ್ನ, ಅಸುರ ಭಾವವನ್ನ ದರ್ಶನ ಕೊಟ್ಟು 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 ಕ್ರಮೇಣ ಅದು ಪರಿಹಾರ ಆಗತ್ತೆ ಅಂತ ಹೇಳಿದ. ಪರಿಹಾರ ಮಾಡಿದ. ಅವನ ಬಲಿಯ ಮನೆಯ ದ್ವಾರದಲ್ಲಿ ನಿಂತು, ಗದಾಪಾಣಿಯಾಗಿ ನಿಂತು ಅವನಿಗೆ ವಿಶೇಷ ದರ್ಶನ ಕೊಡ್ತಾ ಅಸುರಾವೇಶ ಬಂದು ಪರಿಯುಕ್ತವನಲ್ಲಿ ಬಂದಿರತಕ್ಕಂಥ ಅಸುರ ಭಾವವನ್ನ, ಅಧಮ ಭಾವವನ್ನ, ವಾಮ ಅಂದ್ರೆ ಅಧಮ ಸ್ವಭಾವವನ್ನ, ಕೆಟ್ಟ ಭಾವವನ್ನ ನ ಅಪನಯತಿ. ವಾಮಂ ನಯತೀತಿ ವಾಮನ. ಬಲಿಯಲ್ಲಿರ್ತಕ್ಕಂತಹ ಕೆಟ್ಟ ಸ್ವಭಾವ ಏನಿದೆ ಅದನ್ನು ನ ನಯತಿ ಅಪನಯತಿ ಪರಿಹಾರ ಮಾಡಿದ ತನ್ನ ತನ್ನ ದರ್ಶನ ಕೊಡುವ ಮೂಲಕ. ಆದ್ರಿಂದಾಗಿ ಅವನು ಏನಂತ ಹೆಸರು? ವಾಮನ ಅಂತ. ಇನ್ನೊಂದು ಅಭಿಪ್ರಾಯ, ವಾಮ ಅಂದ್ರೆ ವಾಮದೇವ. ವಾಮದೇವ ಅಂತ ಯಾರಿಗೆ ಹೆಸರು? ವಾಮ ಅಂದ್ರೆ ವಾಮದೇವ, ನಾಮೈಕ ದೇಶ ನಾಮಗ್ರಹಣ. ವಾಮದೇವ ಅಂದ್ರೆ ಯಾರಿಗೆ ಹೆಸರು? ವಾಮದೇವಾದಯ. ವಾಮ ಅಂದ್ರೆ ಯಾರು? ಯಾರು ವಾಮ ಅಂದ್ರೆ? ರುದ್ರದೇವ.
ನಾಮೈಕ ದೇಶ ನಾಮಗ್ರಹಣ. ವಾಮ ಅಂದ್ರೆ ವಾಮದೇವ, ವಾಮದೇವನಾಗಿರ್ತಕ್ಕಂತಹ ರುದ್ರದೇವರಂ ರುದ್ರನನ್ನು ನಯತಿ ಉನ್ನಯತಿ ಮೇಲಕ್ಕೆ ಎತ್ತರಕ್ಕೆ ಉಂಡೊಯ್ತಾನೆ, ಆದ್ರಿಂದಾಗಿ ವಾಮನಃ. ಅಷ್ಟೇ ಅಲ್ಲ, ಇವನ್ನೇ ಆಗ್ಬೋದು, ವಾಮ ಆಗಿದ್ದ ಅಧಮನಾಗಿದ್ದ ಯಾರು ಬಲಿಚಕ್ರವರ್ತಿ, ಅವನನ್ನೇನು ಮಾಡಿದ ನಯತಿ ಉನ್ನಯತಿ ಸುತರ ಲೋಕದ ಸಿಂಹಾಸನಕ್ಕೆ ಏರಿಸಿದ. ಕೊನೆಗೆ ಮುಂದಿನ ಮನ್ಮಂತ್ರದಲ್ಲಿ ವಾಮಂ ಅಧಮಂ ಬಲಿ ಏನ್ ಮಾಡ್ತಾನೆ, ಸರ್ವಸ್ವರ ದಾನ ಮಾಡಿದ. ನಯತಿ ಉನ್ನಯತಿ ಇಂದ್ರಲೋಕೆ ಇಂದ್ರಾಸನೆ ನಯತಿ, ಇಂದ್ರಾಸನಕ್ಕೆ ಎತ್ತರಕ್ಕೆ ಏರಿಸಿಬಿಟ್ಟ. ಆ ಅರ್ಥದಲ್ಲಿಯೂ ಭಗವಂತನನ್ನ ವಾಮನ ಅಂತ ಕರೀತಾರೆ. ವಾಮಂ ವಾಮದೇವ ರುದ್ರದೇವರನ್ನು ನಯತಿ, ಯಾಕೆಂದ್ರೆ ರುದ್ರದೇವರು ಎಲ್ಲಿದ್ರು, ಚಿತಾಭಸ್ಮವನ್ನು ಧಾರಣೆ ಮಾಡಿದ್ದಾರೆ. ಚಿತಾಭಸ್ಮವನ್ನು ಧಾರಣೆ ಮಾಡಿ ಎಲ್ಲ ಸ್ಮಶಾನದಲ್ಲಿ ಓಡಾಡ್ತಾ ಇರ್ತಾರೆ, ಪಿಶಾಚಿಗಳ ಜೊತೆ ಓಡಾಡ್ತಾ ಇದ್ದಾರೆ, ಚಿತಾಭಸ್ಮವನ್ನು ಧಾರಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅಸ್ಥಿ ಎಲುಬುಗಳನ್ನೆಲ್ಲ ಧಾರಣೆ ಮಾಡಿದ್ದಾರೆ. ನೋಡ್ಲಿಕ್ಕೆ ಹೋದ್ರೆ ನೋಡಿದ್ರೆ ಸಾಕು, ಏನ್ ಮಾಡ್ಬೇಕು, ಸಜೆಯಲ್ಲ ಸ್ನಾನ ಮಾಡ್ಬೇಕು. ಅವ್ರು ಮಡಿ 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 ಚಿಕ್ಕ ಮಡಿ ಮಡಿ ಆಚಾರ. ಹೇಗೆ, ಯಾಕೆ, ಸನಕಾದಿ ಯತಿಗಳು, ಸನಕಾದಿ ಮುನಿಗಳು ಯತಿಗಳು, ಅವರು ಕೂಡ ತತ್ವ ಪಿಪಾಸುಗಳಾಗಿ, ತತ್ವಜ್ಞಾನ ಪಿಪಾಸುಗಳಾಗಿ ಆ ಸ್ಮಶಾನದಲ್ಲಿ ಓಡಾಡ್ತಕ್ಕಂಥ ಕೆಟ್ಟ ಮೈಲಿಗೆ ಆಗಿರ್ತಕ್ಕಂಥ ರುದ್ರದೇವರ ಪಾದ ಧೂಳಿನ ಶಿರಸ್ಸಲ್ಲಿ ವಹಿಸಿದ್ರು ತತ್ವಜ್ಞಾನಕ್ಕೋಸ್ಕರ. ಇದೆಂತ ಸಮಾಚಾರ, ಯತಿಗಳು ಸ್ಮಶಾನದಲ್ಲಿ ಓಡಾಗಿ ರುದ್ರದೇವರ ಪಾದ ಧೂಳಿಯನ್ನ ಶಿರಸ್ಸಿರ ಹತ್ರ, ಸನ್ಯಾಸಿಗಳು ಮಡಿ ಮಡಿ ಸನ್ಯಾಸಿಗಳೇ ಅವರ ಪಾದ ಧೂಳಿಯನ್ನು ಎಲ್ಲಿ ಇಟ್ಕೊಂಡಿದ್ದಾರೆ, ತಲೆ ಮೇಲೆ ಇಟ್ಕೊಂಡಿದ್ದಾರೆ. ಇದೆಂತ ಸಮಾಚಾರ, ಸ್ಮಶಾನದಲ್ಲಿ ಓಡಾರು ಚಿತಾಭಸ್ಮ ಧಾರಣೆ ಮಾಡಿದ್ದಾರೆ ಮೈಲಿಗೆ, ಕೆಟ್ಟ ಮೈಲಿಗೆ. ಅವ್ರು ಹೇಗೆ ಮಡಿ ಆದ್ರು ಅಂದ್ರೆ, ಅದಕ್ಕೆ ಮೂರ್ಧ್ನಿ ಅಧಿಧೃತೇನ ಶಿವಶಿವೋಭೂ, ಹರಿಪಾದೋದಕವನ್ನ ವಾಮನ ರೂಪಿ ಪರಮಾತ್ಮ ಪಾದ ತೊಳೆದ ನೀರನ್ನ ಬ್ರಹ್ಮದೇವರು ತೊಳೆದಿದ್ರು, ಆ ನೀರನ್ನ ಲೋಕಪಾಲನಿಯಾದ ಆ ಗಂಗಾಜಲವನ್ನ ಶಿರಸ್ಸಿಲೆ ಧಾರಣೆ ಮಾಡಿದ್ರಿಂದಾಗಿ ಶಿವಶಿವೋಭೂ, ಶವಾಗಾರದಲ್ಲಿ ಶಿವ ಸುಡ್ತಕ್ಕಂಥ ಆಗಾರದಲ್ಲಿದ್ದರೂ ಕೂಡ ಶಿವಶಿವನಾದ ಪರಮ ಮಂಗಲ ಸ್ವರೂಪನಾದ ಅಂದ್ರೆ ಸನಕಾದಿ ಯತಿ ಮುನಿಗಳೂ ಕೂಡ ಅವರ ಪಾದ ಧೂಳಿಯನ್ನು ಶಿರಸ್ಸಿಲೆ ವಹಿಸುವಷ್ಟು ಪವಿತ್ರನಾದ. ಕಾರಣ ಏನು, ವಾಮಂ ವಾಮದೇವಂ ಸ್ವಪಾದೋದಕೆ ಗಂಗೋದಕೇನ ಸ್ವಪಾದೋದಕೇನ ನಯತಿ ಉನ್ನಯತಿ, ಎತ್ತರ ಸ್ಥಾನಕ್ಕೆ ಕೊಂಡೊಯ್ದ ಶಿವ ಶಿವರಾದ ಆ ಎತ್ತರ ಸ್ಥಾನ ಇಲ್ಲ, ಅತ್ಯಂತ ಪವಿತ್ರನಾದ ಬ್ರಹ್ಮ. ಯಾರು ಸರಕಾಗಿ ಮುನಿಗಳು ಪಾದ ಧೂಳಿಯನ್ನು ಶಿರಸ್ಸು ವಹಿಸುವಷ್ಟು ಎತ್ತರಕ್ಕೆ ಏರಿದ. ಕಾರಣ ಏನು, ಗಂಗೆಯನ್ನು ಕೊಟ್ಟವನು ಯಾರು, ಸ್ವಪಾದೋದಕವನ್ನು ಕೊಟ್ಟು ಕೊಡುವ ಮೂಲಕ. ಹಾಗಾಗಿ ವಾಮಂ ವಾಮದೇವಂ ನಯತಿ ಉನ್ನಯತಿ, ಎತ್ತರ ಸ್ಥಾನಕ್ಕೆ ಕೊಂಡೊಯ್ತಾನೆ ಸನಕಾದಿ ಮುನಿಗಳು ಅವರ ಪಾದ ಧೂಳಿಯನ್ನು ಸೇವಿಸುವಷ್ಟು ಎತ್ತರ ಸ್ಥಾನಕ್ಕೆ, ಪವಿತ್ರ ಸ್ಥಾನಕ್ಕೆ ಯಾರು ಕೊಂಡೊಯ್ತಾನೋ ವಾಮನ ರೂಪಿ ಪರಮಾತ್ಮ ಸ್ವಪಾದೋದಕವನ್ನು ಕೊಡುವ ಮೂಲಕ. ಆದ್ದರಿಂದಾಗಿ ವಾಮನ ವಾಮಂ ನಯತಿ ವಾಮನ. ಹೀಗೆ ಇನ್ನೊಂದು ಅರ್ಥ ಉಂಟು, ವಾಮ ಅಂದರೆ ವಾಮಾಹ ಅಂದರೆ ಸುಂದರ ಸ್ತ್ರೀಯರನ್ನು ವಾಮ ಅಂತ ಕರೀತಾರೆ. ವಾಮಾನಾಂ ಸಮೂಹ ವಾಮಂ, ಸುಂದರ ಸ್ತ್ರೀಯರ ಗುಂಪು. ಅವರನ್ನು ನಿಯಮನ ಮಾಡುವ, ನಯನ ಮಾಡುವ ನಿಯಮನ ಅಂದರೆ ಸ್ತ್ರೀಯರಲ್ಲಿ ಸೌಂದರ್ಯ ಪ್ರಧಾನ, ಪುರುಷರಲ್ಲಿ ತೇಜಸ್ಸು ಪೌರುಷ ಪ್ರಧಾನ. ಪರಮಾತ್ಮನನ್ನು ಉಪನಿಷತ್ತು ಹೇಳ್ತಾ ಇದೆ, ಅವನು ವಾಮನಿ ಭಾಮನಿ ಅಂತ. ವಾಮ ಅಂದರೆ ಸೌಂದರ್ಯ ಪ್ರಧಾನವಾದ ಸ್ತ್ರೀಯರನ್ನು ನಿಯಮನ ಮಾಡುವನು, ಪೌರುಷ ಪ್ರಧಾನವಾದ ಭಾಮ ಅಂದರೆ ಪೌರುಷ, ಪೌರುಷ ಪ್ರಧಾನವಾದಂಥ ಯಾರನ್ನ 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 ಪುರುಷರನ್ನು ನಿಯಮನ ಮಾಡ್ತಾನೆ. ಹಾಗಾಗಿ ಈ ಅಪ್ಸರ ಸ್ತ್ರೀಯರೆಲ್ಲ ಆ ಅವರಿಗೆ ಸೌಂದರ್ಯ ಏನಾಗ್ಬೇಕು ಹೇಳಿ, ಸೌಂದರ್ಯ ಉಳಿಬೇಕು, ಅದಕ್ಕೆ ಒಂದು ಪ್ರೋಗ್ರಾಮ್ ಕೊಟ್ಟಿರ್ತಾರ, ತ್ರ್ಯಂಬಕೋ ನೃತ್ಯತೆ, ರುದ್ರದೇವರು ನರ್ತನ ಮಾಡ್ತಾ ಕೂತ್ಕೊಳ್ತಾರ, ಅಷ್ಟೇ ಅಪ್ಸರಸನ್ನಿದು. ಹಾಗಾಗಿ ಅಪ್ಸರ ಸ್ತ್ರೀಯರೆಲ್ಲ ನರ್ತನ ಮಾಡ್ತಾ ಸೇವೆ ಮಾಡ್ತಾ ಇರ್ತಾರ. ಯಾಕೆ, ಸೌಂದರ್ಯ ಎಂದು ಏನಾಗ್ಬೇಕು, ಸಂರಕ್ಷಿತವಾಗಿರ್ಬೇಕು, ಕಂಟಿನ್ಯೂ ಆಗ್ಬೇಕು. ಅದಕ್ಕೋಸ್ಕರ ಸೌಂದರ್ಯ ಪ್ರಧಾನವಾದ ಸ್ತ್ರೀಯರು ಕೂಡ ಅಪ್ಸರ ಸ್ತ್ರೀಯರು ಭಗವಂತನ ಸೇವೆ ಮಾಡ್ತಾ ಇದ್ದಾರೆ. ಸ್ತ್ರೀಯರಲ್ಲಿ ಸೌಂದರ್ಯವನ್ನು ಉಳಿಸುವವನು ಯಾರು, ಕೊಟ್ಟು ಉಳಿಸುವವನು ಯಾರು, ವಾಮನ ರೂಪಿ ಪರಮಾತ್ಮ. ಎಷ್ಟು ಜನ ವಿಶ್ವ ಸೌಂದರ್ಯ ಮಾತಾಡ್ತಾರೆ ಗೊತ್ತಿಲ್ಲ. ವಾಮಂ ನಯತೀತಿ ವಾಮನ, ವಾಮಂ ಅಂದ್ರೆ ಸೌಂದರ್ಯ ಪ್ರಧಾನವಾದ ಸ್ತ್ರೀಯರನ್ನ ನಯನ ಮಾಡುವನಾದ್ರಿಂದಾಗಿ ಆ ಭಗವಂತನಿಗೆ ನಿಯಾಮಕನಾದ್ರಿಂದಾಗಿ ವಾಮನ ಅಂತ ಹೆಸರು, ಆ ಪರಮಾತ್ಮನಿಗೆ ಹೆಸರಿದೆ ಅಂತ ತಿಳ್ಕೊಳ್ಬೇಕಾದ. ಇಲ್ಲಿ ಗಾಯತ್ರಿ ಮಂತ್ರದಲ್ಲಿ ವಾಮಂ ಇನ್ನೊಂದರ್ಥ ಹೇಳಿದೇನೆ, ಮಧ್ಯೇ ವಾಮನವಾಸೀನಂ ವಿಶ್ವೇ ದೇವ ಉಪಾಸತೆ ಹೇಳ್ತಾರೆ. ಅಪಾನಂ ಪ್ರತ್ಯಗಸ್ಯ ಊರ್ಧ್ವಂ ಪ್ರಾಣಂ ಉನ್ನಯತಿ, ಅಪಾನಂ ಪ್ರತ್ಯಗಸ್ಯ ಮಧ್ಯೇ ವಾಮನವಾಸೀನಂ
ವಿಶ್ವೇ ದೇವ ಉಪಾಸತೆ. ಇಂದ್ರನ ಮನೆಯಲ್ಲಿ ಉಪೇಂದ್ರ ಮಲಗಿಯಾನೆ, ಹಿಂದೂ ಮುಖಿಯರೆಲ್ಲ ತೂಗೀರೆ. ವಿಶ್ವೇ ದೇವ, ಇಂದ್ರನ ಮನೆಯಲ್ಲಿ ಎಲ್ಲಾ ದೇವತೆಗಳಿರ್ತಾರೆ, ಮಧ್ಯದಲ್ಲಿ ಯಾರಿರ್ತಾನೆ, ಉಪೇಂದ್ರ ರೂಪಿ ಪರಮಾತ್ಮ ಇರ್ತಾನೆ, ಅವನನ್ನೆಲ್ಲ ದೇವತೆಗಳು ಉಪಾಸನೆ ಮಾಡ್ತಾರೆ. ಇಂದ್ರನ ಹಿಡ್ಕೊಂಡ್ಬಿಟ್ಟು ಎಲ್ಲ ದೇವತೆಗಳು ಉಪಾಸನೆ ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಅವನು ಅರ್ಥ ಇಲ್ಲಿ ವಾಮಂ ಅಪನಯತಿ ಇತಿ ವಾಮನ. ವಾಮಂ ಅಂದ್ರೆ ಯಾರು? ಅಧಮ. ಅಧಮನಾಗ್ಯನವ್ರು ಯಾರು? ಅಧಮ ಯಾರು? ಇವನೇ ಬಲಿಚಕ್ರವರ್ತಿ. ಅವನ ಅಪನಯತಿ ಅಧೋನಯತಿ ಇತಿ, ಯಾಕೆ ರಸಾತಲಕ್ಕೆ ಎಳೆದು ಕೊಂಡೋಗ್ಬಿಟ್ಟ. ವಾಮಂ ಸುಂದರಂ ಭಕ್ತ್ಯಾ ಸುಂದರಂ ಇಂದ್ರದೇವಂ ಶಕ್ರದೇವಂ ನಯತಿ ಸ್ವರ್ಗ ಗದ್ದಿಗೆ ಉನ್ನಯತಿ ಕೊಂಡೊಯ್ತ. ಆದ್ರಿಂದ ವಾಮ ಹೀಗೊಂದು ಅರ್ಥ ಹೇಳ್ಬೋದು. ಏನ್ ಏನ್ ಹೇಳಿದೆ ಹೇಳ್ಬೋದು ಅದೇನಂತೆ ಅಂದ್ರೆ, ನಾನು ಹೀಗೆ ಹೇಳಿದ್ದೇನೆ, ಊರ್ಧ್ವಂ ಪ್ರಾಣಂ ಉನ್ನಯತಿ ಅಪಾನಂ ಪ್ರತ್ಯಗಸ್ಯತಿ ಅಂದ್ರೆ, ಅಲ್ಲಿ ಕಾಟಕ ಉಪನಿಷತ್ತಲ್ಲಿ ಬಂದಿರತಕ್ಕಂಥ ಮಾತು. ಅಪಗತಂ ಅಪಕೃಷ್ಟಂ ಅನಚೇಷ್ಟ ಅಪಕೃಷ್ಟ ಚೇಷ್ಟೆ. ಯಾಕೆಂದ್ರೆ ಅವನ ದಾನ ಮಾಡುವಾಗಲೂ ಕೂಡ ಒಂದು ಸ್ವಲ್ಪ ಮುಂದೆ ಮಾಡಿದ್ದಾರೆ. ಭೀತಂ ರಿಪುಂ ನನ್ನ ಶತ್ರು ಭೀತ ಅಂತ ಸ್ವಲ್ಪ ಚೇಷ್ಟೆ ಕುಚೇಷ್ಟೆ ಮಾಡಿದ್ದಾರೆ. ಮತ್ತೆ ಎಲ್ಲಕ್ಕಿಂತ ವಿಷ್ಣು ಭಕ್ತರಾಗಿರ್ತಕ್ಕಂಥ ಇಂದ್ರಾದ ಜೊತೆಗೆ ಯುದ್ಧ ಮಾಡಿದ್ದಾನೆ, ವೈಷ್ಣವ ದ್ರೋಹ ಬಗೆದಿದ್ದಾನೆ. ಹಾಗಾಗಿ ಅಪಕೃಷ್ಟವಾದ ಅನ ಚಟುವಟಿಕೆ ಉಳ್ಳವನು ಯಾರು? ಬಲಿಚಕ್ರವರ್ತಿ. ಅಪಾನಂ ಪ್ರತ್ಯಗಸ್ಯತಿ ಕೆಳಗೆ ತಳ್ಳಿದ. ಊರ್ಧ್ವಂ ಪ್ರಾಣಂ ಉನ್ನಯತಿ ಪ್ರಾಣಂ ಪ್ರಕೃಷ್ಟ ಚೇಷ್ಟಾವಂತಂ ಇಂದ್ರಂ ಶತಕೃತಂ ಎಂದ್ರೆ, ಯಾರು ವಿಷ್ಣು ಭಕ್ತರ ಬಗ್ಗೆ ದ್ರೋಹ ಬಗಿಲಿಲ್ಲ ಅವನು, ಅವನ ಈ ಬಲಿಚಕ್ರವರ್ತಿ ಹಾಗೆ ಮಾಡಿಲ್ಲ. ಸೂಪರ್ ಚೇಷ್ಟೆ ಪ್ರಾಣ ಪ್ರಕೃಷ್ಟವಾದ ವ್ಯಾಪಾರ ಶತಕ್ರತು ಆಗಿದ್ದಾನೆ ಇವನು. ಶತಕ್ರತು ಸ್ವಲ್ಪ ನಿಂದೆ ಮಾಡಿದ್ದಾನೆ ದೇವರನ್ನ, ಅವನು ಹಾಗೆ ಮಾಡಿಲ್ಲ. ಎಲ್ಲದಕ್ಕಿಂತ ನಿಮಗೆ ಆಗಿ ಅವನ ಪ್ರಾಣ. ಪ್ರಾಣೋವಾ ಅಹಮಸ್ಮಿ ಋಷಿ. ಮಹಾವ್ರತ ಯಜ್ಞದಲ್ಲಿ ನೀ ಯಾರು, ನಿನ್ನ ತಿಳಿಬೇಕಂತ ಆಸೆ ಇದೆ ನನಗೆ ಅಂತ ವಿಶ್ವಾಮಿತ್ರ ಹೇಳಿದಾಗ, ನಾನು ಯಾರ? ಪ್ರಾಣೋವಾ ಅಹಮಸ್ಮಿ ಋಷಿ ಅಂತ ಹೇಳ್ತಾರೆ ಇಂದ್ರದೇವರು. ಪ್ರಾಣನ ಪ್ರಾಣ ಅಂದ್ರೆ ಪ್ರಾಣನಾಮಕನಾದಂತ ಮುಖ್ಯ ಪ್ರಾಣ ಮತ್ತು ಪರಮಾತ್ಮನ ವಿಶೇಷ ಸನ್ನಿಧಾನಕ್ಕೆ ಪಾತ್ರರಾದವು. ಆ ಎರಡು ಭಗವದ್ ರೂಪಗಳ ವಿಶೇಷ ಸನ್ನಿಧಾನಕ್ಕೆ ಪಾತ್ರರಾಗಿ ಅಧ್ಯಾತ್ಮ ಸಂಬಂಧ ಭೂಮಾ ಹೆಸ್ಮಿನ್. ಪ್ರಾಣ ಅಂದ್ರೆ ಪ್ರಾಣನ ವಿಶೇಷ ಆವೇಶಕ್ಕೊಳಗಾದವನೇ ಇಂದ್ರದೇವರು. ಪ್ರಾಣಾಷ್ಟರಾದ ಇಂದ್ರದೇವರನ್ನ ಏನ್ ಮಾಡಿದ? ಊರ್ಧ್ವಂ ಉನ್ನಯತಿ ಅಪಾನಂ ಅಪಕೃಷ್ಟನಂ ಕೆಟ್ಟ ಅಪನಯತಿ ಸಳಿ ಖ್ಯಾತಿ ತಳ್ಳಿಯ ಕೆಳಕ್ಕೆ ತಳ್ಳಿ. ಹೀಗೆ ಅದೊಂದು ಹೇಳ್ಬೋದು. ಹೀಗೆ ಈ ವಾಮನ ರೂಪಿ ಪರಮಾತ್ಮನನ್ನ ಅದಕ್ಕೆ ಹೇಳಿದ್ರು ಕಾಟಕೋಪನಿಷತ್ತಿನಲ್ಲಿ ವಾಮನ ರೂಪಿ ಪರಮಾತ್ಮನ ಮಹಿಮೆ ಹೇಳ್ತಕ್ಕಂಥದ್ದು ಕಾಟಕೋಪನಿಷತ್ತು. ಆವಾಗ ಶ್ರಾದ್ದ ದಿವಸ ಕಾಟಕೋಪನಿಷತ್ತಿನ ಪ್ರವಚನ ಮಾಡಬೇಕು, ಪಿತೃಗಳಿಗೆ ಬಹಳ ತೃಪ್ತಿ ಆಗುತ್ತೆ. ಅದು ಮಾಡದೇ ಇದೆ ಪ್ರಯತ ಶ್ರಾದ್ದ ಕಾಲೇವ ತದ ಅನಂತ್ಯಾಯ ಕಲ್ಪತೆ. ಒಬ್ಬ ಅಪ್ಪನಿಗೆ ಶ್ರಾದ್ದ ಮಾಡಿದ್ದು ಅನಂತ ಆಗಬೇಕಾದ್ರೆ, ಅನಂತ ಫಲ ಕೊಡಬೇಕಾದ್ರೆ ಅಪ್ಪನಿಗೋ ಯಾರಿಗಾದ್ರೂ ಮಾಡ್ತೀರಲ್ಲ, ಹೋದವರಿಗೆ ಇದ್ದವರಿಗಂತೂ ಮಾಡೋದಿಲ್ಲ. ಆದ್ರೆ ಅನಂತ್ಯಾಯ ಕಲ್ಪತೆ ಅಂತ ಅನಂತ ಫಲ ಕೊಡ್ತದೆ ಅಂತ. ಪ್ರಯತ ಶ್ರಾದ್ದ ಕಾಲೇವ ಪ್ರಯತಃ ಶ್ರಾದ್ದ ಕಾಲೇ ಬ್ರಹ್ಮ ಸಂಸತ್ತಿನಲ್ಲಿ ಅದನ್ನು ಮಾಡಿದರೆ, ಬ್ರಾಹ್ಮಣರು ಕುಡಿದ ಸಭೆಯಲ್ಲಿ ಮಾಡಿದರೆ ಅದು ಅನಂತ ಫಲ ಕೊಡುತ್ತೆ. ಶ್ರಾದ್ದ ದಿವಸ ಕಾಟಕೋಪನಿಷತ್ತಿನ ಪ್ರವಚನ ಕೀರ್ತನ ನಡಿಬೇಕು, ಮತ್ತೆ ಎಲ್ಲಾ ಕರ್ಮದಲ್ಲಿ ವಾಮರೂಪಿ ಪರಮಾತ್ಮನ ಚರಿತ್ರೆ ಮಾಡಬೇಕು, ಚರಿತ್ರೆ ಕೇಳಬೇಕು, ಹೇಳಬೇಕು. ಈಗ ಇಲ್ಲಿ ಗಾಯತ್ರಿ ಮಂತ್ರಕ್ಕೆ ಏನು ಸಂಬಂಧ? ಗಾಯತ್ರಿ ಮಂತ್ರದಲ್ಲಿ 10 ಅವತಾರಗಳನ್ನು ಹೇಳ್ತದೆ ಗಾಯತ್ರಿ ಮಂತ್ರ, ಅರ್ಥ ಆಯ್ತಾ? 10 ಅವತಾರಗಳಲ್ಲಿ ದೇವಸ್ಯ ಎಂಬ ಶಬ್ದ ವಾಮನರೂಪಿ ಪರಮಾತ್ಮನ ಮಹಿಮೆ ನಡೆದ ವಾಮನನ್ನು ಹೇಳಿದ್ದಾರೆ ದೇವ ಶಬ್ದ. ಎಲ್ಲ ಅವತಾರಗಳಲ್ಲಿ ದೇವಯೋನಿಯಲ್ಲಿ ಅವತರಿಸಿದವರು ಕಶ್ಯಪರಿಂದ ಅದಿತಿಯಲ್ಲಿ ಹುಟ್ಟಿದವರೆಲ್ಲ ದೇವತೆ ಹೋಗ್ತಾನೆ. ಕಶ್ಯಪರಿಂದ ಅದಿ ದೈತ್ಯರಲ್ಲಿ ಹುಟ್ಟಿದವರ ದಿತಿ ದೇವಿಯಲ್ಲಿ ಹುಟ್ಟಿದವರು ದೈತ್ಯರು, ದೇವತೆಗಳಲ್ಲಿ ಅದಿತಿ ದೇವಿಯಲ್ಲಿ ಹುಟ್ಟಿದವರೆಲ್ಲ ದೇವತೆಗಳು. ಅಲ್ಲಿ ಕಶ್ಯಪರಿಂದ ಅದಿತಿಯಲ್ಲಿ ದೇವ ಮಾತಾದ ಅದಿತಿಯಲ್ಲಿ ಅವತರಿಸಿದ್ರಿಂದಾಗಿ ಪರಮಾತ್ಮ ವಾಮನ ರೂಪಿ ಪರಮಾತ್ಮ ದೇವ. ದೇವಸ್ಯ ದೇವ ಅಂದ್ರೆ ದೇವಯೋನಿಯಲ್ಲಿ ಹುಟ್ಟಿದ, ಕಶ್ಯಪರಿಂದ ಅದಿತಿಯಲ್ಲಿ ಹುಟ್ಟಿದ್ರೆ ದೇವ, ಆ ದೇವನಾಗಿದ್ದ. ಹಾಗಾಗಿ ವಾಮನನನ್ನ ದೇವ ಶಬ್ದದಿಂದ ಹೇಳಿದ, ದಶಾವತಾರವನ್ನು ವರ್ಣಿಸ್ತದೆ ಗಾಯತ್ರಿ ಮಂತ್ರ, ಅದರಲ್ಲಿ ವಾಮನನ್ನ ದೇವ ಶಬ್ದದಿಂದ ಹೇಳಿದ್ದಾರೆ ಅಂತ ತಿಳ್ಕೊಳ್ಬೇಕು. ಏನದು ಆ ದೇವಸ್ಯ ಅಂದ್ರ ದೇವ ಯೋನಿಯಲ್ಲಿ ಹುಟ್ಟಿದ್ದಾನೆ ಅಂತ ಅಷ್ಟೇ ಅರ್ಥ ಅಲ್ಲ, ಪರಮಾತ್ಮನಿಗೆ ದೇವ ಅಂತ ಹೆಸರು ಬಂದದ್ದು ಯಾಕೆ? ದಿವು ಗತಿ ಮದ ಮೋದ ಸ್ವಪ್ನ ಗತಿ ಕಾಂತಿಶು, ಅದು ಒಂದು ಅರ್ಥ ಹೇಳ್ತಾರೆ. ದೇವಸ್ಯ ತತ್ಸವಿತುಃ ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ದೇವಸ್ಯ ಆ ವಾಮನ ರೂಪಿ ಪರಮಾತ್ಮನ ವರೇಣ್ಯಂ ವರಣೀಯವಾದಿರ್ತಕ್ಕಂತಹ ಭರ್ಗ
ಭರ್ಗ ಅಂದ್ರೆ ಅಂತ ಭಾರತಿ ಜ್ಞಾನ ರೂಪತ್ವ, ಜ್ಞಾನರೂಪ ಸುಖ ಸ್ವರೂಪ ಪ್ರಕಾಶ ರೂಪವಾಗಿರ್ತಕ್ಕಂಥ ಎಷ್ಟು ಫೋಕಸ್. ವಾಮರೂಪಿ ಪರಮಾತ್ಮ ಬರುವಾಗ ಸಿಕ್ಕಾಪಟ್ಟೆ ಫೋಕಸ್ ಆ ಮುಖದಲ್ಲಿ ವರ್ಚಸ್ಸು. ಭಾರತಿ ಭರ್ ಭ ಅಂದ್ರೆ ಪ್ರಕಾಶ, ರ ಅಂದ್ರೆ ಆನಂದ, ಗ ಅಂದ್ರೆ ಜ್ಞಾನ. ಜ್ಞಾನಾನಂದ ಸ್ವರೂಪವಾದಂತಹ ಆ ಭಗವಂತನ ರೂಪವನ್ನ ಧೀಮಹಿ ಧ್ಯಾನ ಮಾಡ್ತಾ ಇದ್ದೀವಿ ನಾವು. ಯಾಕೆ? ಧಿಯಃ ನಯಃ ಪ್ರಚೋದಯ. ವಾಮನೋ ಬುದ್ಧಿದಾತಾಚ ದ್ರವ್ಯಸ್ಥೋ ದ್ರವ್ಯದಾತಾಚ. ವಾಮನೋ ಬುದ್ಧಿದಾತಾಚ. ವಾಮರೂಪಿ ಪರಮಾತ್ಮ ಬುದ್ಧಿ ಕೊಡ್ತಾನೆ, ಅನ್ನ ಕೊಡ್ತಾನೆ, ಎಲ್ಲ ಕೊಡ್ತಾನೆ. ವಾಮನೋ ಬುದ್ಧಿದಾತಾಚ ಅನ್ನದಾತ, ದ್ರವ್ಯದಾತ, ಅರ್ಥದಾತ, ಎಲ್ಲ ದಾತ, ಬುದ್ಧಿ ಕೊಡುವವನೇ. ಹಾಗಾಗಿ ಆ ದೇವಯೋಗಿಯಲ್ಲಿ ಅವತರಿಸಿದಂತಹ ಶ್ರೀಹರಿ ವಾಮರೂಪಿ ಪರಮಾತ್ಮ ಒಳ್ಳೆ ವರೇಣ್ಯವಾದ ಭಜನೀಯವಾದ ರೂಪವನ್ನು ಧ್ಯಾನ ಮಾಡ್ತಾ ಇದ್ದೇವೆ. ನಹಾ ದಿಯಹ ಪ್ರಚೋದಯಾತ್. ನಮಗೆಲ್ಲರಿಗೂ ವಾಮರೂಪಿ ಪರಮಾತ್ಮ ಬುದ್ಧಿಯನ್ನು ಪ್ರಚೋದನೆ ಮಾಡಲಿ. ಯಾಕೆ? ವಾಮನ ಬುದ್ಧಿ ಕೊಡ್ತಾನೆ ಎಂದು ದಧಿವಾಮನ ಸ್ತೋತ್ರದಲ್ಲಿ ಉಂಟು. ಇದ್ದಾರೆ ಅದು ಅವನಿಗೆ ಯಾಕೆ ದೇವ ಅಂತ ಹೇಳ್ತಾರೆ ಹೆಸರು ಬಂತ ಹೇಳಿ. ಆಚಾರ್ಯ ಮಧ್ವರು ವಾಸುದೇವ ಎಂಬ ಶಬ್ದಕ್ಕೆ ನಿರ್ವಚನ ಮಾಡ್ತಾ ಸು ಅಂದ್ರೆ ಸುಕ್ರುಂಡೆ ಅಂತ ಹೇಗೆ ಅರ್ಥ ಆಗತ್ತೋ ಅಂದ್ರೆ ಏನು ಹೇಳ್ಬೇಕು? ಹಾಗೆ ಒಂದೊಂದು ಅಕ್ಷರಕ್ಕೆ ಒಂದೊಂದು ಅರ್ಥ. ವಾ ಸು ದೇ ವಾ ವಾ ಅಂದ್ರೆ ಬಲ, ಬಲ ಬಲರೂಪ ಪರಮಾತ್ಮ. ಸು ಅಂದ್ರೆ ಪ್ರಸೂತಿ ಸೃಷ್ಟಿಕರ್ತ. ದೇ ಅಂದ್ರೆ ದೇನಾಹಾಯ್ ದೇತಾಹಾಯ್ ದಾತೃತ್ವ ದೇ ವರ್ತನಾಚ ವಾ. ಇಲ್ಲಿ ಏನಾಯ್ತು? ಅಲ್ಲಿ ದೇ ಎಂಬುದಕ್ಕೆ ದಾತ, ದೇನಾ ಬ್ಯಾಂಕ್ ಅಂದ್ರೆ ಅದೇ ಅರ್ಥ ಅಲ್ವಾ? ದಾತಾಹಾಯ್ ಕೊಡುವವರು, ಕೊಡುವನಾದ್ರಿಂದಾಗಿ ದೇ. ವಾ ಅಂದ್ರೆ ವರ್ತನಾತ್ ಪ್ರವರ್ತನಾತ್ ವಾ. ದೇವರು ಏನು ಮಾಡಿದೆ ಅಂದ್ರೆ ಈ ನೋಡಿ ಎಷ್ಟು ಅನುಗ್ರಹ ಮಾಡಿ. ಇಡೀ ಆ ಇಡೀ ವಾಮನ ಚರಿತ್ರೆಯ ಮುಖ್ಯ ಸಾರಾಂಶವನ್ನ ದೇವ ಎಂಬ ಶಬ್ದ ಹೇಳ್ತದೆ. ಆಚಾರ್ಯ ನಿರ್ವಚನ ಮಾಡಿ ತೋರಿಸಿದ್ದಾರೆ. ದೇ ಅಂದ್ರೆ ಎಂತ? ದಾತೃತ್ವ ದೇ. ಬಲಿಚಕ್ರವರ್ತಿಯ ವಶದಲ್ಲಿರುವಂತಹ ತ್ರಿಲೋಕವನ್ನ ಮೂರು ಲೋಕ ಸಂಪತ್ತನ್ನ ಬಲಿಚಕ್ರವರ್ತಿಯಿಂದ ತೆಗೆದುಕೊಂಡು ಏನ್ ಮಾಡ್ತಾನೆ? ಎಲ್ಲಿ ಕೊಡ್ತಾನೆ? ಅಣ್ಣನಿಗೆ ಕೊಟ್ಟಾಗ ಕೆಲವರು ಅವತಾರ ಮಾಡ್ತಾರೆ ತಮ್ಮನಾಗಿ ಅಣ್ಣನ ಆಸ್ತಿಯನ್ನು ಕಬಳಿಸ್ಲಿಕ್ಕೋಸ್ಕರ. ಇವನ ಆಗಲ್ಲ, ಅಣ್ಣನ ಆಸ್ತಿ ಹೋದಾಗ ಕೊಡ್ಲಿಕ್ಕೋಸ್ಕರ ಅವತಾರ ಮಾಡಿದ ತಮ್ಮ. ಅಣ್ಣನ ಆಸ್ತಿ ಅವತಾರ ಮಾಡಿ ಏನ್ ಮಾಡ್ತಾರೆ? ಕೋರ್ಟ್ ಕಟ್ಟೆಗೆ ಹಚ್ಚಿರ್ತಾರೆ. ಇಲ್ಲೋ ಅಣ್ಣನ ಆಸ್ತಿ ಹೋದಾಗ ಆಸ್ತಿ ಕೊಡ್ಲಿಕ್ಕೋಸ್ಕರ ತಮ್ಮನಾಗಿ ಬಂದಿದ್ದ. ತಮ್ಮನಾಗಿ ಹುಟ್ಟಿದ್ರೆ ಹೇಗೆ ಹುಟ್ಟಬೇಕು? ವಾಮನ ರೂಪಿ ಪರಮಾತ್ಮನಾಗಿ ಅವತಾರ ಮಾಡಿದ್ವಿ ತಮ್ಮನಾಗಿ. ಅವನ ಅಣ್ಣನಾಗಿ ಅವತಾರ ಮಾಡಿದ, ಅಣ್ಣನಾಗಿ ಅವತಾರ ಮಾಡಿದ್ದುಂಟು, ತಮ್ಮನಾಗಿ ಅವತಾರ ಮಾಡ್ತಾರೆ. ಅಣ್ಣನಾಗಿ ರಾಮನಾಗಿ ಯಾವ ಆದರ್ಶ ತೋರಿಸಿದ? ಅಲ್ಲೆಲ್ಲ ಗಲಾಟೆ ಏನಂದ್ರೆ ನನಗೆ ಬ್ಯಾಡ ಅಂತ ಜಗಳ. ಭರತನಿಗೂ ರಾಮನಿಗೂ ಜಗಳ ಏನಂದ್ರೆ ಆಸ್ತಿ ನನಗೆ ಬೇಕು ಅಂತಲ್ಲ, ಏ ಆಸ್ತಿ ನಿನಗೆ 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 ಅಂತ. ಇಂತಹ ಅಣ್ಣ ತಮ್ಮಂದ್ರೆ ಇರ್ಬೇಕ್ರಿ. ಹಾಗೆ ಇಲ್ಲಿ ಕೂಡ ಅಷ್ಟೇ, ತಮ್ಮನಾಗಿ ಹುಟ್ಟಿದ, ಆಸ್ತಿಗೋಸ್ಕರ ಅಲ್ಲ, ಆಸ್ತಿ ಹೋದಂತ ಅಣ್ಣನಿಗೆ ಕೊಡ್ಲಿಕ್ಕೋಸ್ಕರ ಅವತಾರ ಮಾಡಿ. ಇದು ಆದರ್ಶ, ಇದು ಆದರ್ಶ. ಅದಕ್ಕೆ ದೇ ತಮ್ಮನಾಗಿ ಹುಟ್ಟಿ ಇಂದ್ರನ ಆಸ್ತಿ ಬಲಿಚಕ್ರವರ್ತಿ ವಶ ಆದಾಗ ಅದನ್ನ ಕಸಿದುಕೊಂಡು ಯಾರಿಗೆ ಕೊಟ್ಟ? ಅಣ್ಣನಿಗೆ ಕೊಟ್ಟ. ತ್ರಿಲೋಕಾಧಿಪತ್ಯನ್ನ ಓಸುಸ್ಪಾರಂ ಮುತಜೇತೋ ಉತದಾತ. ಇದು ಸಂವಾದ ಉಂಟು. ಓಸುಸ್ಪಾರಂ, ಎಲ್ಲರೂ ಅಪೇಕ್ಷೆ ಪಡ್ತಕ್ಕಂಥ ಸಂಪತ್ತನ್ನ ಏನ್ ಮಾಡ್ತಾನೆ? ಜೇತ, ವಶೀಕರಣ ಮಾಡಿದ. ಕೊನೆಗೆ ಉತದಾತ, ಒಯ್ತಾನೆ. ಇಕ್ಕನು ಅಂತಲ್ಲ, ಇವನು ವೈದಿಕ ಅಲ್ಲ, ಒಯ್ತಾನೆ. ವೈದಿಕರು ಎಲ್ಲ ವೈದಿಕ ಇಲ್ಲ, ಬೇಸ್ ತಮಾಷೆಗೋಸ್ಕರ ಹೇಳುವಂತಹದ್ದು, ಒಂದು ವಿನೋದಕ್ಕೋಸ್ಕರ. ವೈದಿಕರು ಅಂತ ಯಾಕೆ ಸುಮ್ಮನೆ ಎಲ್ಲರಿಗೆಲ್ಲ ತಮಾಷೆಗೋಸ್ಕರ ಹೇಳು? ಕೆಲವರು ನಿರೋಚನೆ ಮಾಡಿದ್ರು, ವೈದಿಕರೇ ನಿರೋಚನೆ ಮಾಡಿದ್ರು. ಒಯ್ತಾರಂತೆ ಇಕ್ಕರು, ಕೊಡುದಿಲ್ಲ. ಒಯ್ದು ಮಾತ್ರ ಗೊತ್ತಿದೆ ಅದು ವೈದಿಕರು. ಹಾಗಲ್ಲ, ಇವನು ಒಯ್ತಾನೆ, ನಂತರ ಇಟ್ಟಿದ, ಕೊಟ್ಟ, ಕೊಟ್ಟುಬಿಟ್ಟ. ಅದೇ ದೇ ಅಂದ್ರೆ ದಾನ ಮಾಡುವನಾದ್ರಿಂದಾಗಿ ಮೂರು ಲೋಕವನ್ನು ಇಂದ್ರನಿಗೆ ಕೊಟ್ಟದ್ರಿಂದಾಗಿ ದೇ. ಕೊಟ್ಟ ನಂತರ ಏನ್ ಮಾಡಿದ? ವಾ, ಅವನ ಹತ್ತಿರದಲ್ಲೇ ವರ್ತತೆ ಇದ್ದೇನೆ ಇದ್ದ. ಯಾಕೆಂದ್ರೆ ಇಂದ್ರನ ಮನೆಯಲ್ಲಿ ಉಪೇಂದ್ರ ವಲಗ್ಯಾನೆ ಅಂತ ಅಲ್ಲೇ ಇದ್ದ, ಕೊಟ್ಟ ಅಲ್ಲೇ. ಅದೇ ರೀತಿಯಾಗಿ ಇನ್ನೊಬ್ಬರಿಗೆ ಅನುಗ್ರಹ ಮಾಡಿದನು. ಸುತಲ ಆಧಿಪತ್ಯವನ್ನು ಯಾರಿಗೆ ಕೊಟ್ಟ? ದೇ. ಯಾರಿಗೆ ಕೊಟ್ಟ? ಬಲಿ ಚಕ್ರವರ್ತಿಗೆ ಸುತಲ ಆಧಿಪತ್ಯವನ್ನು ಕೊಟ್ಟ. ಕೊನೆಗೆ ಏನು ಮಾಡಿದ? ಬಾಗಿಲಲ್ಲೇ ವಾ ಇದ್ದಾರೆ, ವರ್ತದೆ ಇದ್ದಾರೆ. ಆದ್ರಿಂದ ಇಬ್ಬರಿಗೂ ಆಗ್ತಕ್ಕಂತ, ಇಂದ್ರನೇ ಮನೆಯಲ್ಲಿದ್ದು ಇಂದ್ರನಿಗೆ ಮೂರು ಲೋಕವನ್ನು ಕೊಟ್ಟು ಅಲ್ಲೇ ಪಕ್ಕದಲ್ಲೇ ವಾ ಇದ್ದಾರೆ, ವರ್ತತೆ ಇರುವವನು ಅಂತ. ಹಾಗೆ ಬಲಿಚಕ್ರವರ್ತಿಗೆ ಸುತಲೋಕಾಧಿಪತ್ಯವನ್ನು ಕೊಟ್ಟು ಪಾಗಿನಲ್ಲಿ ವಾ ಇದ್ದಾರೆ. ಆದ್ರಿಂದ ಇದೇವ ನೋಡಿ, ಇಡೀ ಇಬ್ಬರ ಭಕ್ತರಿಗೂ ಅನುಗ್ರಹ ಮಾಡಿದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ರಿಂದಾಗಿ ದೇವ ಶಬ್ದ ಅರ್ಥ. ಅಂದ್ರೆ ಮೂರಕ್ಕೆ ಮುಕ್ತಾಯ ಅಂತ ನಾವು ಎರಡು ಹೆಜ್ಜೆಯನ್ನು ಕೊಟ್ಟರೆ ಸಾಲದು ದೇವರಿಗೆ, ಮೂರನ್ನು ಕೊಡಬೇಕು. ಒಳ್ಳೆ ಅರ್ಥ, ಮೂರು ಕೊಡೋಕ್ಕೆ ತಯಾರಬೇಕು. ಅವನು ಏನು ಮಾಡಿದ?
ಕೆಳಗಿನ ಲೋಕವನ್ನು ಕೊಟ್ಟ, ಮೇಲಿನ ಲೋಕವನ್ನು ಕೊಟ್ಟ. ಲೋಕ ಎಂಬುದಕ್ಕೆ ದೇಹ ಅಂತ ಅರ್ಥ. ತನು ನಿನ್ನದು, ಮನ ನಿನ್ನದು ಅಂತ ಹೇಳಿದಂತೆ ಹೊರಗಿನ ಪದಾರ್ಥಗಳನ್ನು ಮಾತ್ರ ದೇವರಿಗೆ ಅರ್ಪಣೆ ಮಾಡಿದರೆ ಸಾಲದು, ನಮ್ಮ ತನು ನಿನ್ನದು ಅಂತ ಹೇಳಿದಂತೆ ದಾಸರು ಹೇಳಿದಂತೆ ತನುವನ್ನು ದೇವರಿಗೆ ಅರ್ಪಣೆ ಮಾಡಿದಾಗ ಸರ್ವ ಸಮರ್ಪಣೆ. ಅಲ್ಲಿ ಸರ್ವ ಸಮರ್ಪಣೆ, ಹೊರಗಿದ್ದನ್ನೆಲ್ಲ ಕೊಟ್ಟ, ತನ್ನದೇ ಆದ ದೇಹವನ್ನು ಕೊಡಲಿಲ್ಲ ದೇವರಿಗೆ, ದೇಹಾಭಿಮಾನವನ್ನು ಬಿಡಲಿಲ್ಲ. ಎಲ್ಲಿಯ ತನಕ ದೇಹಾಭಿಮಾನವನ್ನು, ದೇಹವನ್ನು ದೇವರಿಗೆ ಅರ್ಪಣೆ ಮಾಡುವುದಿಲ್ಲೋ, ದೇವ ತನುವು ನಿನ್ನದು ಎಂಬುದಾಗಿ ದೇಹವದ ಮೇಲೆ ಮಮಕಾರವನ್ನು ಬಿಟ್ಟು ದೇವರಿಗೆ ಅದನ್ನು ಅರ್ಪಣೆ ಮಾಡುವುದಿಲ್ಲೋ, ಅಲ್ಲಿವರೆಗೆ ಬಂಧನದಿಂದ ಮೋಕ್ಷ ಇಲ್ಲ, ದೇವರ ಅನುಗ್ರಹ ಆಗುವುದಿಲ್ಲ. ಅವನೆಲ್ಲ ಕೊಟ್ಟ, ಹೊರಗಿನ ಲೋಕಗಳನ್ನೆಲ್ಲ ಕೊಟ್ಟ, ಆದರೆ ದೇಹವನ್ನು ಕೊಟ್ಟಲಿಲ್ಲ. ದೇಹಾಭಿಮಾನ ಇತ್ತು, ಕೊನೆಗೆ ದೇಹವನ್ನೇ ದೇವರಿಗೆ ಕೊಟ್ಟು ತನು ನಿನ್ನದು ಮನ ನಿನ್ನದು ಅಂತ ಪುತ್ರಾನ್ ದಾರಾನ್ ಎಲ್ಲವುದನ್ನು ಕೂಡ ಪರಸ್ಮೈ ಸನ್ನಿವೇದಯೇ ದೇವರಿಗೆ ಅರ್ಪಣೆ ಮಾಡಬೇಕು. ಎಲ್ಲಿವರೆಗೆ ತನು ನಿನ್ನದು ಅಂತ ದೇವರಿಗೆ ನಾವು ತನುವನ್ನು ಅರ್ಪಣೆ ಮಾಡುವುದಿಲ್ಲವೋ ದೇಹಾಭಿಮಾನ ಬಿಟ್ಟು, ಅಲ್ಲಿವರೆಗೆ ದೇವರ ಅನುಗ್ರಹ ಆಗುವುದಿಲ್ಲ. ದೇಹಾಭಿಮಾನವನ್ನು ಬಿಡಬೇಕು, ಆವಾಗ ಮೋಕ್ಷ. ಅದಕ್ಕೋಸ್ಕರ ಕಾಯ್ದ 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 ಕೊನೆಗೆ ದೇಹವನ್ನೇ ಕೊಟ್ಟ, ಆವಾಗ ಅವನಿಗೆ ಮುಕ್ತ, ದೇವರ ಅನುಗ್ರಹ ಆಯಿತು. ಪ್ರತಿಯೊಬ್ಬರು ಕೂಡ ಹೊರಕಿನದ್ದು ಕೊಟ್ಟರೆ ಸಾಲದು, ದೇಹಾಭಿಮಾನವನ್ನು ಬಿಟ್ಟು ತನು ನಿನ್ನದು ಅಂತ ದೇವರಿಗೆ ಅರ್ಪಣೆ ಮಾಡಿ ಭಗವಂತನ ಬದುಕ ದೇವರ ಪೂಜಾ ರೂಪದಲ್ಲಿ ಬದುಕನ್ನು ಬದುಕಿದಾಗ ಆವಾಗ ಬಲಿಚಕ್ರವರ್ತಿಗೆ ಅನುಗ್ರಹ ಆದಂತೆ ನಮಗೆ ಅನುಗ್ರಹ ಆಗ್ತದೆ ಎಂಬುದು ಇದರಿಂದ ಸೂಚಿತವಾದ ಅರ್ಥ. ಇವಾಗ ಮತ್ಸ್ಯ ಅಲ್ಲಿ ಅಲ್ಲಿ ಏನು ಬಂದಿದೆ ಅಂದರೆ ಹಿಂದೆ ಬಂದಿದೆ ಅವನ ಸತ್ಯ ನೋಡು, ಶಬ್ದೋಜವು ಸತ್ಯಂ ನ ಸುವ್ರತ ಅಂತ ಬಂದಿದೆ ಹಿಂದೆ. ಶಾಪ ಕೊಟ್ಟರು ಕೂಡ ಸತ್ಯವನ್ನು ಬಿಡಲಿಲ್ಲ ಸುವ್ರತ ಅಂತ, ತಕ್ಷಣವೇನ ಸತ್ಯವ್ರತರ ನೆನಪು ಬರ್ತವ್ರಿ ಯಾರಿಗೆ, ಇಲ್ಲಿ ಸತ್ಯಧರ್ಮರು ಹೇಳ್ತಾರೆ ಅವನಿಗೆ ಸತ್ಯವ್ರತನ ಕತೆ, ಸತ್ಯವ್ರತನ ಉದ್ಧಾರ ಮಾಡಿದಂತ ಮತ್ಸ್ಯರೂಪಿ ಪರಮಾತ್ಮನ ಕತೆ ಇದ್ದಕ್ಕಿದ್ದಾಗೆ ಯಾಕೆ ನೆನಪು ಬಂತು ಅದನ್ನು ಕೇಳ್ತಾರೆ. ಸತ್ಯಂಚ ನಜಹೋ ಸುವ್ರತ ಅಂತ ಸತ್ಯವ್ರತ, ಅಲ್ಲಿ ಶಬ್ದ ಜೋಡಣೆ ಅದಕ್ಕೆ ಸತ್ಯವ್ರತನ ಫ್ಲಾಶ್ ಆಯ್ತಂತೆ ಅವನಿಗೆ, ಯಾರಿಗೆ, ಪರೀಕ್ಷಿತ ರಾತ್ರಿ. ಅದಕ್ಕೆ ಸತ್ಯವ್ರತನ ಅನುಗ್ರಹ ಮಾಡಿದಂತಹ ಮತ್ಸ್ಯರೂಪಿಯಾದ ಪರಮಾತ್ಮನ ಚರಿತ್ರೆ ಹೇಳೋದಕ್ಕೆ ಗಂಟು ಬಿದ್ದ ಅಂತ ಹೇಳ್ತಾ ಇದ್ದಾರೆ. ಅದು ಸತ್ಯಧರ್ಮ ತೀರ್ಥರು ಹಾಗೆ ಬರೀತಾರೆ. ಇವಾಗ ಇಲ್ಲಿ ಸಂಗತಿ ಹೇಗಂದ್ರೆ, ಇವಾಗ ಆ ಸತ್ಯಧರ್ಮ ತೀರ್ಥರ ಅದು ಆ ಮತ್ಸ್ಯರೂಪಿ ಪರಮಾತ್ಮನ ಚರಿತ್ರೆಯನ್ನ ಹೇಳ್ತಾ ಇದ್ದಾರೆ. ಪರಮಾತ್ಮನ ಎಷ್ಟು ಕತೆ ಕೇಳಿದ್ರು ಸಾಲದು, ಆ ಮಿಚ್ಛೆಯಿಂದಲೇ ಮತ್ಸ್ಯರೂಪವನ್ನು ಭಗವಂತ ತೊಟ್ಟ. ಯಾಕೋಸ್ಕರ ಮತ್ಸ್ಯರೂಪವ ತೊಟ್ಟ, ಯಾಕೆ, ಹೋರ್ಸು ಮೀನಿನ ವಾಸನೆ, ಮೀನು ಮಾರೋರು ನೋಡಿದ ಸಾಕು ವಾಸನೆ, ಕೆಟ್ಟ ವಾಸನೆ ಬರುತ್ತೆ. ಹಾಗೆ ಮೀನು ಅಂದ್ರೆ ಕೆಟ್ಟ ವಾಸನೆ, ಕೆಟ್ಟ ವಾಸನೆ ಬರ್ತಕ್ಕಂಥ ಮೀನಿನ ರೂಪವನ್ನು ಪಡೆದಿದ್ದಾನಲ್ಲ ಪರಮಾತ್ಮ. ಎರಡು ಪಾಪಕರ್ಮ ಮಾಡಿದ್ರೆ ಆ ಯೋನಿ ಬರ್ತದೆ, ಆ ಜನ್ಮ ಬರ್ತದೆ ಅಂತ ಪಾಪಕರ್ಮದಿಂದ ಬಂದ ತಾಮಸ ಜನ್ಮವನ್ನು ಅವನು ಪರಮಾತ್ಮ ಪಡೆದಿದ್ದಾರೆ. ಯಾಕೋಸ್ಕರ ಪಡೆದ, ಒಬ್ಬ ಪಾಪಕರ್ಮ ಮಾಡಿದಂಥವನು ಜೀವ ಪಡೆಯಬೇಕಾದದ್ದನ್ನು ಪರಮಾತ್ಮ ಪಡೆದಲ್ಲ, ಕರ್ಮಬಂಧ ಇಲ್ಲದಿರ್ತಕ್ಕಂಥ ಪರಮಾತ್ಮ ಹೇಗೆ ಪಡೆದ, ಯಾಕೋಸ್ಕರ ಪಡೆದ? ಉತ್ತಮ ಶ್ಲೋಕ ಚರಿತ್ರೆಯನ್ನು ಹೇಳಬೇಕು, ಭಗವಂತನ ಚರಿತ್ರೆ ಹೇಳ್ರಿ ಯಥಾವತ್ತಾಗಿ ಹೇಳಿ ಅಂತ ಪ್ರಶ್ನೆ ಮಾಡಿದಾಗ ಪರೀಕ್ಷಿತ್ ರಾಜ ಅದಕ್ಕೆ ಉತ್ತರ ಶುಕಾಚಾರ್ಯರು ಕೊಟ್ಟರು ಎಂಬುದಾಗಿ ಸೂತ ಪುರಾಣಿಕರು ಶೌನಕಾದಿಗಳೇ ವರ್ಣಿಸ್ತಾ ಇದ್ದಾರೆ. ಪರಮಾತ್ಮ ಯಾಕೆ ಅವತಾರವನ್ನು ತೊಡ್ತಾನೆ, ಅನೇಕ ರೂಪಗಳನ್ನು ತಾಳ್ತಾನೆ, ಕಾರಣ ಏನಂದರೆ ಹಸುಗಳನ್ನು, ಬ್ರಾಹ್ಮಣರನ್ನು, ದೇವತೆಗಳನ್ನು, ಸಜ್ಜನರನ್ನು, ವೇದವನ್ನು ಸಂರಕ್ಷಣೆ ಮಾಡುವ ಉದ್ದೇಶದಿಂದ, ಧರ್ಮ ಅರ್ಥಗಳನ್ನು ರಕ್ಷಣೆ ಮಾಡುವ ಉದ್ದೇಶದಿಂದ ಭಗವಂತ ಸ್ವಾರ್ಥಕ್ಕೋಸ್ಕರ ಅಂದರೆ ಬೇರೆಯವರಿಗೋಸ್ಕರ ಅನೇಕ ಅವತಾರಗಳನ್ನು ಎತ್ತುತ್ತಾನೆ. ಆದರೆ ಪರಮಾತ್ಮ ಯಾವ ರೂಪವನ್ನು ತಾಳಿದರೂ ಕೂಡ ಅದರಲ್ಲಿ ಅವನು ಮನುಷ್ಯನಾಗಿ, ಋಷಿಯಾಗಿ, ದೇವತೆಯಾಗಿ ಬರ್ತಾನೆ ಅಂದರೆ ಅವನು ಉಚ್ಚನಾಗುವುದಿಲ್ಲ, ಅವನು ಹಂದಿಯಾಗಿ ಬರ್ತಾನೆ, ಮೀನಾಗಿ ಬರ್ತಾನೆ ಅಂದರೆ ನೀಚನಾಗುವುದಿಲ್ಲ. ಅವನಲ್ಲಿ ಉಚ್ಚ ನೀಚತ್ವ ಎಂದು, ಉತ್ಕೃಷ್ಟ ಅಪಕೃಷ್ಟ ಎಂದು ಬರುವುದಿಲ್ಲ. ಯಾವ ಯೋನಿಯಲ್ಲಿ ಬಂದರೂ ಏಕರೂಪದಲ್ಲೇ ಇರ್ತಾರೆ. ಫಾರ್ ಎಕ್ಸಾಂಪಲ್, ವಾಯುರಿವ ಈಶ್ವರಃ ಈಶೇಭ್ಯೋಪಿ ವರಃ, ಈಶೇಭ್ಯೋಪಿ ವರಃ. ಈಶ ಅಂದರೆ ಯಾರು? ಈಶ ರುದ್ರದೇವರು. ರುದ್ರದೇವರಿಗಿಂತಲೂ ಉತ್ತಮರಾದ ವಾಯುದೇವರು ನೋಡಿ, ಎಲ್ಲರೊಳಗೂ ಪ್ರವೇಶ ಮಾಡ್ತಾರೆ ವಾಯುದೇವರು. ಉಚ್ಚರಾಗಿರ್ತಕ್ಕಂತಹ ಅಸುರರಲ್ಲಿ, ನೀಚರಾದ ಅಸುರರಲ್ಲಿ ಪ್ರವೇಶ ಮಾಡ್ತಾರೆ, ಉಚ್ಚರಾದ ಪ್ರಚಲನೆ ಮಾಡ್ತಾರೆ. ಚರಂಡಿಯಲ್ಲೂ ಬೀಸ್ತಾರೆ, ಚರಂಡಿ ನೀರು ಅದ್ರ ಮೇಲೆ ಬೀಸುವುದಿಲ್ವಾ? ಗಂಗಾ ನದಿ ಮೇಲೂ ಬೀಸ್ತಾರೆ ವಾಯುದೇವರು. ಏ ಮಡಿ, ಗಂಗಾ ನದಿಯಲ್ಲಿ ಬೀಸ್ತಕ್ಕ ವಾಯುದೇವರು ಮಡಿ ಅಲ್ಲಿ ಮೈಲಿಗೆ ಅಂತ ಯಾರು ಹೇಳೋದಿಲ್ಲ. ಚಂಡಾಲನು ವಾಯುದೇವರು ಮುಡ್ತಾರೆ, ಮಡಿ ಮಡಿ ಬ್ರಾಹ್ಮಣರು ಮುಡ್ತಾರೆ. ಏ ಚಂಡಾಲ ಗಾಳಿ ವಾಯುದೇವರು ಕೆಟ್ಟ ಕೆಟ್ಟ ವಾಸನೆ ಅಸ್ಪೃಶ್ಯರ. ಚಂಡಾಲ ಏನ್ ಮಾಡ್ತಾನೆ ಹೇಳಿ,
ಬಿಡ್ತಾನೆ, ಸ್ಪರ್ಶ ಮಾಡ್ತಾನೆ ಇಲ್ಲ, ಚಂಡಾಲ ಗಾಳಿ ಅಂತ ಹೇಳ್ಕೊಂಡು ಅಸ್ಪೃಶ್ಯ ಅಂತ ಹೇಳ್ತೀರಾ? ಇಲ್ಲ, ಗಾಳಿಗೆ ಅಸ್ಪೃಶ್ಯತೆ ಉಂಟ? ಸ್ಪೃಶ್ಯತೆ ಉಂಟ? ಪವಿತ್ರ ಅಪವಿತ್ರ ಉಂಟ? ಇಲ್ಲ. ವಾಯುದೇವರು ಎಲ್ಲ ಏಕರೂಪದಲ್ಲೇ ಇರ್ತಾರೆ. ಹಾಗೆ ಉಚ್ಚ ನೀಚ ಯೋನಿಯಲ್ಲಿ ಬಂದ್ರೆ ದೇವರಿಗೆ ಉಚ್ಚ ನೀಚತ್ವ ಬರೋದಿಲ್ಲ. ಕಾರಣ ಏನಂದ್ರೆ ಪ್ರಾಕೃತ ಗುಣ ಇಲ್ಲ ಅವನಿಗೆ, ತಕೃತವಾದ ಪ್ರಾಕೃತ ದೇಹ ಬರಲಿಕ್ಕೆ ದೇವರಿಂದ ಸಾಧ್ಯ ಇಲ್ಲ. ನಿರ್ಗುಣನಾದ್ರಿಂದಾಗಿ ಅವನಿಗೆ ಅದಿಲ್ಲ. ದೇವರಿಗೆ ನಿರ್ಗುಣ, ದೇವರು ನಿರ್ಗುಣ ಅಂದ್ರೆ ಪ್ರಾಕೃತ ಗುಣಗಳು ಇಲ್ಲ ಅವನಿಗೆ. ಸತ್ವಗುಣ ರಜೋಗುಣ ತಮೋಗುಣ ಇಲ್ಲ. ತತ್ಕೃತವಾದ ತಾಮಸ ರಾಜಸ ಸಾತ್ವಿಕ ಕರ್ಮ ಅವನು ಮಾಡಲ್ಲ. ತತ್ಕೃತವಾಗಿ ರಾಜಸ ತಾಮಸ ದೇಹ, ತಾಮಸ ರಾಜಸ ಸಾತ್ವಿಕ ದೇಹ ಬರಬಾರ್ದನಿಗೆ ಬರುವುದೇ ಇಲ್ಲ. ಪ್ರಾಕೃತ ದೇಹ ಸಂಬಂಧವೇ ಇಲ್ಲ. ಅದರಿಂದಾಗಿ ಪ್ರಾಕೃತ ದೇಹ ಸ್ಪರ್ಶ ಆ ಗುಣಸ್ಪರ್ಶ ಇದ್ದವರಿಗೆಲ್ಲ ಇಲ್ಲ ಆಗತ್ತೆ. ಹಾಗಾಗಿ ಅವನು ಯಾವ ರೂಪದಲ್ಲಿ ಬಂದರೂ ಕೂಡ ಸಚ್ಚಿದಾನಂದ ವಿಗ್ರಹಾಗೆ ಇರ್ತಾರೆ. ಅದು ಒಂದು ರೀತಿಯಾಗಿ ಹೇಳಿದರೆ ಏನ್ರಿ, ಏನು ಹೇಳ್ತಾರೆ, ಸಕ್ಕರೆ ಮಿಠಾಯಿ ಮಾಡ್ತಾರೆ ಅಲ್ಲೋ, ಒಂದು ಸಿಂಹ ರೂಪ ಸಕ್ಕರೆ ಹಚ್ಚಿನಿಂದಲೇ ಮಾಡ್ತಾರೆ. ಸಕ್ಕರೆ ಹಚ್ಚಿನಿಂದ ಮಾಡ್ತಾರಲ್ಲೋ ಸಂಕ್ರಾಂತಿ ಮಿಠಾಯಿ, ಅದೇನ್ ಮಾಡ್ತೇವೆ, ಮೀನು ಸಿಂಹ ಒಳ್ಳೆ ಮಡಿ ಮಡಿ ಬ್ರಾಹ್ಮಣ ಏನ್ ಬೇಕಾದ್ರೆ ಮಾಡ್ಬೋದು. ಅದು ಏನೇ ನಾವು ಎಲ್ಲದು ಸಿಹಿ ಇರುತ್ತೆ, ಎಲ್ಲದು ಸಿಹಿ. ಹಾಗೆ ಅವನು ಯಾವ ರೂಪದಲ್ಲಿ ಬಂದರೂ ಕೂಡ ಸಕ್ಕರೆ ಮಿಠಾಯಿ ಇದ್ದಾಗ ಎಲ್ಲ ಕಡೆಯಲ್ಲಿ ಸಕ್ಕರೆ ಜ್ಞಾನಾನಂದ ರೂಪ, ಅದ್ರಲ್ಲಿ ಜಿಗುಪ್ಸಿತವಾದದ್ದು ಇಲ್ಲವೇ ಇಲ್ಲ ಅಂತ ತಿಳ್ಕೊಳ್ಳಿ ಅಂತ. ಯಾಕೆ ಅವತಾರ ಮಾಡಿದ ಅದನ್ನ ಹೇಳ್ತಾ ಒಂದು ಮಾತು ಹೇಳ್ತಾರೆ ಇಲ್ಲಿ ಪರಮಾತ್ಮ ಬ್ರಹ್ಮದೇವರ ನೈಮಿತ್ತಿಕ ಲಯ ಅಂತ ಹೇಳ್ತಾರೆ. ದೈನಂದಿನ ಲಯ ಮೇಲ್ನೋಟಕ್ಕೆ ಮಹಾಕಲ್ಪೆ ಮುಂದುವರ. ಇಲ್ಲಿ ಪ್ರಳಯ ಕಾಲದಲ್ಲಿ ಬ್ರಹ್ಮದೇವರು, ಪ್ರಳಯ ಕಾಲ ಒಂದು ದೈನಂದಿನ ಲಯ ಆಗಿದೆ ಬ್ರಹ್ಮದೇವರು. ಒಂದು ದಿನ ಬ್ರಹ್ಮದೇವರು ಒಂದು ದಿನ ಆಗ್ಬೇಕು, 8 ದಿವಸ ಆಗುತ್ತೆ ಹೇಳಿ. ಆ ಬ್ರಹ್ಮಣೋ ದಿನ ಮತ್ತೆ ಮಹಾಯುಗ ಎಂಬುದು 1000 ಬಾರಿ ಟರ್ನ್ ಓವರ್ ಆಗ್ಬೇಕು. ಅದು ಬ್ರಹ್ಮಣ ಒಂದು ದಿನ. ಮಹಾಯುಗಗಳು ಅಂದ್ರೆ 4 ಯುಗಗಳು 1000 ಬಾರಿ ರಿಪೀಟ್ ಆಗ್ಬೇಕು, 1000 ಸಹಸ್ರಾವರ್ತಿ ಆಗಿಬಿಟ್ರೆ ಒಂದು ದಿನ. ಆದ್ರೆ ಒಂದು ಮನುವಿನ ಕಾಲ ಎಷ್ಟು ಅಂದ್ರೆ ಆ 4 ಯುಗಗಳು 71 ಬಾರಿ ತಿರುಗಿದ್ರೆ ಒಂದು ಮನುವಿನ ಕಾಲ. ಹಾಗೆ 14 ಮನುವಿನ ಕಾಲ ಆದಾಗ ಬ್ರಹ್ಮದೇವರಿಗೆ ಒಂದಿನ, ಆಗ ದೈನಂದಿನ ಪ್ರಳಯ ಆಗತ್ತೆ. ಮೊದಲಲ್ಲಿ ಆಗೋಲ್ಲ ಇದೆಲ್ಲ, ಏನ್ ಸಮಾಚಾರ? ಮಹಾಪ್ರಳಯವೂ ಅಲ್ಲ, ದೈನಂದಿನ ಪ್ರಳಯ ಆಗುದಿಲ್ಲ. ಇದು ಚಾಕ್ಷುಷಾಂತರ ಸಪ್ರಳವೇ. ಚಾಕ್ಷುಷ ಮನ್ವಂತರ ಮುಗಿತಂದ್ರೆ ಒಂದು ಅವಾಂತರ ಪ್ರಳಯ ಆಯ್ತು, ಆವಾಗ ಬ್ರಹ್ಮದೇವರ ಪ್ರಳಯ ಅಲ್ಲವೇ ಅಲ್ಲ. ಅದು ದೈನಂದಿನ ಪ್ರಳಯ, ಮಹಾಪ್ರಳಯ ಅಲ್ಲ. ಕಿಂಕೇನ ಸಂಗತ ಇದಕ್ಕೆ ಸತ್ಯದ ಮತೀರ್ಥ ಹೇಳಿದ್ರು, ಇದು ದೈನಂದಿನ ಪ್ರಳಯವೂ ಅಲ್ಲ, ಮಹಾಪ್ರಳಯ ಅಲ್ಲ, ಮನ್ವಂತರ ಪ್ರಳಯ ಅಷ್ಟೇ. ಅವಂತರ ಪ್ರಳಯ ದೈನಂದಿನ ಪ್ರಳಯ ಅಲ್ಲ ಇದಲ್ಲ. ಹಾಗೆ ಪ್ರಳಯದಂತೆ ತೋರಿಸಿದ್ರು. ಇಲ್ಲಿ ಮಹಾಕಲ್ಪ ಅಂತ ಮಾತು ಬರುತ್ತೆ. ದೈನಂದಿನ ನಿಶಾತ್ಯಯ ಅಂತ ಬ್ರಹ್ಮದೇವರ ನಿಶಾತ್ಯಯ, ನಿಶಾ ಯಾವತ್ತು ನಿಶಾ ಬ್ರಹ್ಮದೇವರ ರಾತ್ರಿ ಕಾಲ ಮುಗಿಯೋ ತನಕ ಅಂತ ಬರುತ್ತೆ. ಏನ್ ಕಾಣ ಅವಾಂತರ ಪ್ರಳಯ ಅಂತ ಕಾಣುತ್ತೆ. ಇಲ್ಲೆಲ್ಲ ಉಲ್ಲೇಖ ಹಾಗೆ ಇದೆ. ಆದ್ರೆ ಸತ್ಯಧರ್ಮ ತೀರ್ಥ ಹೇಳ್ತಾರೆ, ಇದು ಅವಾಂತರ ಪ್ರಳಯವೂ ಅಲ್ಲ, ಬ್ರಹ್ಮದೇವರ ದೈನಂದಿನ ಪ್ರಳಯ ಅಲ್ಲ, 100 ವರ್ಷ ಆಗಿ ಆಗ್ತಕ್ಕಂತ ಮಹಾಪ್ರಳಯವೂ ಅಲ್ಲ. ಯಾಕೆ ಅಂದ್ರೆ ಇದು ಆ ಯಾವ ಸತ್ಯವ್ರತನಿಗೆ ಪರಮಾತ್ಮ ಮಾರ್ಕೇಂದ್ರಿಗೆ ಯಾವ ರೀತಿಯಲ್ಲಿ ಒಂದು ಪ್ರಳಯದ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ಪ್ರದರ್ಶನ ಮಾಡಿದ್ದೋ, ಇದು ಪ್ರದರ್ಶನವೇ ವಿನಃ ನಿಜವಾದ ಪ್ರಳಯ ಅಲ್ಲ. ಬ್ರಹ್ಮದೇವರ ದೈನಂದಿನ ಪ್ರಳಯವೂ ಅಲ್ಲ, ಮಹಾಪ್ರಳಯವೂ ಅಲ್ಲ ಅಂತ ತೀರ್ಮಾನ ಮಾಡಿದ್ದಾರೆ. ಯಾರೋ ಕ್ವಶ್ಚನ್ ಕೇಳಿದ್ರು, ಇವತ್ತು ಸತ್ಯಧರ್ಮ ತೀರ್ಥ ಈ ನಿರ್ಣಯ ಕೊಟ್ಬಿಟ್ಟಿದ್ದಾರೆ. ಯಾಕೆ ಗೊತ್ತುಂಟ? ಅಲ್ಲಿ ಏನು ಬರುತ್ತೆ, ನೌಕೆ ಬರುತ್ತೆ. ಪೃಥ್ವಿ ರೂಪದ ನೌಕೆ ಎಲ್ಲಿರುತ್ತೆ? ಋಷಿಗಳೆಲ್ಲ ಬರ್ತಾರೆ ತುಂಬಿಕೊಂಡಿನ ಬಾ ಅಂತ. ಅದು ದೈನಂದಿನ ಪ್ರಳಯದಲ್ಲಿ ಇರುವುದಿಲ್ಲ, ಮಹಾಪ್ರಳಯದಲ್ಲಿ ಸುತರಾಮ ಇರುವುದಿಲ್ಲ. ಋಷಿಗಳೆಲ್ಲ ತುಂಬಿಕೊಂಡು ನೀರ್ಬ, ಔಷಧಿಗಳು ಲತೆಗಳೆಲ್ಲ ಇರುತ್ತೆ, ಭೂಮಿ ಎಲ್ಲ ಮುಳುಗಿರುತ್ತೆ. ನೀರಿನ ಭೂಮಿ ಮುಳುಗಿರುತ್ತ? ಭೂಮಿ ಇಲ್ಲೇ ಇಲ್ಲ, ಭೂಮಿ ಅವಶೇಷವೂ ಇಲ್ಲ, ಪೃಥ್ವಿಯಾದಿ ಲೋಕಗಳೆಲ್ಲ ಇರುವುದೇ ಇಲ್ಲ. ಆಗ ಅವಾಂತರ ಪ್ರಳಯದಲ್ಲಿ ಬ್ರಹ್ಮದೇವರ ಕಲ್ಪದಲ್ಲಿ ಇಲ್ಲ, ಮಹಾಪ್ರಳಯದಲ್ಲಿ ಸುತರಾಮ ಇಲ್ಲ, ಅದೆಲ್ಲ ಹೇಗೆ ಉಳಿತದೆ? ನೌಕೆ ರೂಪದಲ್ಲಿ ಪೃಥ್ವಿ ಹೇಗೆ ಬರ್ತಾಳೆ? ವಾಸುಕಿ ಹೇಗೆ ಉಳಿತಾನೆ? ವಾಸುಕಿ ಬಿಗಿಯುತ್ತಾನೆ, ಅದೆಲ್ಲ ಹೇಗೆ ಬರುತ್ತೆ? ಋಷಿ ಮುನಿಗಳು ಇರುವುದು ಹೇಗೆ? ವೈವಸ್ವದ ಮನು ಇರುವುದು ಹೇಗೆ? ಕುಡುತ್ತ ಇದು ಇಲ್ಲ, ಇಲ್ಲ ಬ್ರಹ್ಮದೇವರ ಕಲ್ಪದಲ್ಲೂ ಇಲ್ಲ, ಬ್ರಹ್ಮದೇವರ ದಿನ ಪ್ರಳಯದಲ್ಲೂ ಇರುವುದಿಲ್ಲ. ಇಲ್ಲ ಔಷಧಿ ಅದಕ್ಕೆ ಹೇಳಿದ್ದು, ಅದು ಪ್ರದರ್ಶನ ಮಾತ್ರ, ಪ್ರದರ್ಶನ ಮಾತ್ರ ಅಂತ ಇಟ್ಕೊಳ್ಬೇಕು. ದಾರ್ಶಿನಿ ಭಾಷಾ, ದರ್ಶನ ಭಾಷೆ ಅಂತ ಹೇಳಿದ್ದು. ಮಾರ್ಕೇಂದ್ರ ಹೇಗೋ ಇದೇ ವೈವಸ್ವದ ಮನದ ಮಾರ್ಕೇಂದ್ರ ಋಷಿಗೆ ಮಹಾಪ್ರಳಯ ತೋರಿಸ್ತಾನೆ ಪರಮಾತ್ಮ, ಹಾಗೆ ಅಂತ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಇಲ್ಲದ್ರೆ ಎರಡೂ ಮಾತು ಕೊಡುದಿಲ್ಲ. ಮೂರು ಲೋಕಗಳು ಉಳಿಯುವುದು, ಮುಳುಗುವುದು, ಮುಳುಗಿರುತ್ತೆ, ಮುಳುಗಿರುವುದಿಲ್ಲ. ದವಸ ಧಾನ್ಯಗಳು ಹೇಗಿರುತ್ತೆ? ನೀನು ದವಸ ಧಾನ್ಯ ಔಷಧಿಗಳನ್ನ ನೌಕೆಯಲ್ಲಿ ಹಾಕೊಂಡು ಬಾ, ನಾನು ಕಾಯ್ತಾ ಇರ್ತೇನೆ ಅಂತ ಹೇಳ್ತಾನೆ. ಎಲ್ಲಿರ್ತಾರೆ? ಅವ ಬ್ರಹ್ಮದೇವರ ದಿನಕಲ್ಪದಲ್ಲೂ ಇದ್ದಿರಲಿಲ್ಲ, ಇಲ್ಲುವುದು ಇಲ್ಲ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಇದು ಪ್ರದರ್ಶನ ಮಾತ್ರ. ಹಾಗಾದ್ರೆ ಆಚಾರ್ಯ ಮೊದಲಕ್ಕೆ ಹೇಳಿದ್ರು,
ಈ ಬ್ರಹ್ಮ ಪ್ರಳಯ ಅಲ್ಲ, ಅವಾಂತರ ಪ್ರಳಯ ಅಲ್ಲ. ಅದಕ್ಕೆ ಸ್ಪಷ್ಟವಾಗಿ ತಾತ್ರ ಹೇಳಿದರೆ, ಮನ್ವಂತರ ಪ್ರಳಯ ಮತ್ಸ್ಯ ರೂಪೋ ವಿದ್ಯಾಮದಾನ ಮನವೇ ದೇವದೇವ. ಮನ್ವಂತರ ಪ್ರಳಯ ಅದು ಅವಾಂತರ ಪ್ರಳಯವಿನ ಮನುವಿನ ಪ್ರಳಯವಿನ ಬ್ರಹ್ಮದೇವರ ಮಹಾಪ್ರಳಯವೂ ಅಲ್ಲ, ದೈನಂದಿನ ಪ್ರಳಯವೂ ಅಲ್ಲ. ಅದು ಪ್ರದರ್ಶನ ಮಾತ್ರ. ಅಲ್ಲಿ ಏನಾದ್ರು ಹೇಳಿದ್ರೆ ನಿಶಾತ್ಯ ಅಂತ ಹೇಳಿದ್ರೆ ಅದು ಪ್ರದರ್ಶನ ಮಾತ್ರ, ವಿನಃ ಎರಡು ಪ್ರಳಯವೂ ಅಲ್ಲ ಅಂತ. ಎರಡು ಪ್ರಳಯವೂ ಆಗಿಲ್ಲ. ಈ ಸುನಾಮಿ ಅಲೆಯ ಪ್ರಳಯ ಅಂತ ಅಷ್ಟೇ, ಚಿಕ್ಕ ಪ್ರಳಯ. ಸುಮ್ಮನೆ ದೃಷ್ಟಾಂತ ಹೇಳಿದೆ. ಇದು ಸ್ವಲ್ಪ ಎಲ್ಲ ಕ್ವಶನ್ ಬರ್ತದೆ. ಅದಕ್ಕೆ ಎರಡೂ ಪ್ರಳಯವೂ ಅಲ್ಲ, ಬ್ರಹ್ಮದೇವರ ಅವಾಂತರ ಪ್ರಳಯವೂ ಆಗಿಲ್ಲ, ದಿನದ ಪ್ರಳಯವೂ ಆಗಿಲ್ಲ, ಇದಾಗಿಲ್ಲ. ಮನ್ವಂತರದ ಪ್ರಳಯ ಚಾಕ್ಷುಷಾಂತರ ಸಂಪ್ಲವೇ ಅಂತ ಮುಂದೆ ಬರುತ್ತೆ. ಇದು ಹಿಂದೆ ಬಂದಿದೆ, ದ್ವಿತೀಯ ಸ್ಕಂದದಲ್ಲಿ ಪ್ರಥಮ ಸ್ಕಂದದಲ್ಲಿ ಹೇಳ್ತಾರ. ಇವಾಗ ಚಾಕ್ಷುಷಾಂತರ ಸಂಪ್ಲವೇ, ಒಂದು ಮನ್ವಂತರದ ಪ್ರಳಯವೇ ವಿನಃ ಬ್ರಹ್ಮದೇವರ ದಿನ ಪ್ರಳಯವೂ ಅಲ್ಲ, ಮಹಾಪ್ರಳಯ ಅಂತೂ ಅಲ್ಲವೇ ಅಲ್ಲ. ಆವಾಗ ಲತೆಗಳು ಔಷಧಿಗಳು ಪೃಥ್ವಿಗಳು ಇಲ್ಲ, ಇರ್ಲಿಕ್ಕೆ ಸಾಧ್ಯ ಇಲ್ಲ. ನೌಕೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಬೂದಿಯವೇ ನೌಕೆ ರೂಪದಲ್ಲಿ ಬರ್ತಾಳಂತ, ಅಲ್ಲಿ ಏರ್ಕೊಂಡು ಇವನು ಬರ್ತಾನೆ ಅಂತ ಉಂಟು. ಅದೆಲ್ಲ ಸಂಗತವಾಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಲ್ಲಿ ಅಷ್ಟೇ ಮತ್ಸ್ಯಕ ರೂಪ ಲಯ, ಅದು ಅವಾಂತರ ಪ್ರಳಯ, ತೊಂದ್ರೆ ಇಲ್ಲ. ಅವಾಂತರ ಪ್ರಳಯ ಮತ್ಸ್ಯಕ ರೂಪ ಲಯೋದ ವಿಹಾರಿ ವೇದ ವಿನೇತ್ರ ಚತುರ್ಮುಖ ವಂದ್ಯ. ವೇದವನ್ನು ತಂದುಕೊಟ್ಟಂದ್ರೆ ವೇದ ಯಾವಾಗಲೂ ಇದೆ, ವೇದದ ದೇಹ ದೇಹಾಭಿಮಾನಿಯನ್ನು ದೇವತೆಗಳನ್ನು ತಂದುಕೊಟ್ಟದ್ದು ಅಂತ ಅರ್ಥ ಮಾಡಿದ್ದಾರೆ. ಅಷ್ಟೇ ಅಂತ ಹಾಗೆ ಮಾಡ್ಕೊಳ್ಬೇಕು, ಅವಾಂತರ ಲಯ ಅಂತ ಮಾಡ್ಕೊಳ್ಬೇಕು. ಅದು ಕೆಲವು ಇದುಂಟು, ಎರಡು ಸತಿ ಎರಡು ಸತಿ ಅಲ್ಲ, ಮತ್ಸ್ಯ ರೂಪ ಎರಡು ಸತಿ, ಮತ್ಸ್ಯ ಅವತಾರ ಎರಡು ಸತಿ ಆಗಿದೆ. ಚಾಕ್ಷುಷಾಂತರ ಸಂಪ್ರದಾಯ ಬ್ರಹ್ಮದೇವರ ದಿನಕಲ್ಪದಲ್ಲಿಯೂ ಆಗಿದೆ ಅಂತ ಒಂದು ಅಭಿಪ್ರಾಯ ಪಟ್ಟಿದ್ದಾರೆ, ಹಾಗೂ ಅಭಿಪ್ರಾಯ ಪಟ್ಟಿದ್ದಾರೆ. ಆದರೆ ಅಲ್ಲಿ ಇದು ಇದೆಲ್ಲ ಇದ್ದಿದ್ರೆ ಮಾತ್ರ, ಔಷಧಿಗಳೆಲ್ಲ ಇದ್ರೆ ಮಾತ್ರ ಆಗುದು. ಔಷಧಿ ಅದೆಲ್ಲ ಇದೆ ಇಲ್ಲ ಅಂತ ಮಹಾಕಲ್ಪ ಅಲ್ಲಿ ಅಂದ್ರೆ ಬ್ರಹ್ಮದೇವರ ದಿನಕಲ್ಪದಲ್ಲಿ ಆಗಿದೆ. ಆಗ ಏನಾಯ್ತು, ಇಲ್ಲಿ ಮಾತು ಬರುತ್ತೆ, ಅವ್ರು ಮಲ್ಕೊಳ್ಲಿಕ್ಕೆ ಹೋದ್ರು ಅಂತ. ಸುಪ್ತ ಶಕ್ತೇ, ಅವ್ರಿಗೆ ನಿದ್ರಾವಸ್ಥೆ ಬಂದಿದೆ. ನಿದ್ರಾವಸ್ಥೆ ಅಂದ್ರೆ ಅವರಿಗೆ ಅಜ್ಞಾನ ಏನೋದಿಲ್ಲ, ದಿನಕಲ್ಪದ ಅಲ್ಲಿ ಮಲ್ಕೊಂಡು ಹೋಗುವಾಗ ಅವ್ರ ಬಾಯಿಂದ ವೇದಾಭಿಮಾನಿ ದೇವತೆಗಳೆಲ್ಲ ಬಂದ್ರಂತೆ. ಅದನ್ನು ಏನ್ ಮಾಡಿದ, ಹಯಗ್ರೀವಾಸ ಅಪರಿಸಿಬಿಟ್ಟು, ಅಂದ್ರೆ ವೇದ ಅಪರಿಸದ ವೇದಾಭಿಮಾನಿ ದೇವತೆಗಳನ್ನ ಅಪರಿಸೋದು ಅಂತ. ಅದನ್ನ ಮತ್ತೆ ದೊಡ್ಡ ಕ್ವಶ್ಚನ್, ವೇದಾಭಿಮಾನಿ ದೇವತೆಗಳನ್ನ ಅಪರಿಸಿದ್ರ? ವೇದಾಭಿಮಾನಿಗಳು ಯಾರಿರ್ತಾರೆ? ಲಕ್ಷ್ಮಿಯಿಂದ ಹಿಡಿದು ಅದಕ್ಕೆ ಹಾಗೆ ಅದಕ್ಕೆ ಹೇಳಿದ್ರೆ ಅವಾಂತರ ಅಭಿಮಾನಿ ದೇವತೆಗಳನ್ನ ಇಟ್ಕೊಳ್ಳಿ, ಮಹಾ ದೇವತೆಗಳನ್ನಲ್ಲ, ಅವಾಂತರ ಅಭಿಮಾನಿ ದೇವತೆಗಳನ್ನ ಅಪರಿಸಿದ್ರು. ಅಥವಾ ಹೇಳ್ತಾರೆ ಕೇಳಿ, ವೇದದ ಅಪಹಾರ ಅಂದ್ರೆ ಎರಡು ರೀತಿಯಾಗಿ, ಅಭಿಮಾನಿ ದೇವತೆಗಳನ್ನ ಅಪರಿಸಿದ್ರು, ಅಥವಾ ವೇದದ ಪ್ರವರ್ತಕರಾಗಿ ಧರ್ಮವನ್ನು ಚಾಲನೆ ಮಾಡ್ತಕ್ಕಂತ ದೇವತೆಗಳಿರ್ತಾರೆ, ವೇದ ಧರ್ಮದ ಪ್ರವರ್ತಕರು, ಅವರನ್ನೆಲ್ಲ ಏನ್ ಮಾಡೋದು, ಅದು ಅದರ ವೇದದ ಒಂದು ಜ್ಞಾನ ಧರ್ಮವನ್ನು ಲೋಕದಲ್ಲಿ ಪ್ರವೃತ್ತಿಗೊಳಿಸುವಂತಹ ದೇವತಾ ಆಗಿದ್ದಾರೆ, ಅವರ ಚಟುವಟಿಕೆಯನ್ನು ಸ್ಥಗಿತಗೊಳಿಸುದು, ಅವಾಂತರ ದೇವತೆಗಳ ಚಟುವಟಿಕೆಯನ್ನು ಸ್ಥಗಿತಗೊಳಿಸುದು ಅಂತ. ಹೀಗೆ ವೇದಾಪಹಾರ ವೇದಾಪಹಾರ ಅಂದ್ರೆ ಹಾಗೆ ಅರ್ಥ ಮಾಡಬೇಕು ಅಂತ. ವೇದವನ್ನ ತಂದ ಅಂದ್ರೆ ಅಭಿಮಾನಿ ದೇವತೆಯೇ ತಂದ ಅಂತ ಹೇಳಬೇಕು, ಐಗ್ರೀವಾಸನ ಸಂಹಾರ ಮಾಡಿದ ವೇದಗಳನ್ನ ತಂದ ಅಂತೆಲ್ಲ. ವೇದಾಭಿಮಾನಿ ದೇವತೆಗಳ ದೇಹ ಎಲ್ಲ ಇರತ್ತೆ, ಇಂತ ದೇಹ ಇರತ್ತ, ಅದನ್ನ ಹೇಗೆ ಕೊಡಿಸ್ಬೇಕು? ಅವಾಂತರ ಪ್ರಳಯ ಆದ್ರೂ ತೊಂದರೆ ಇಲ್ಲ, ಅಥವಾ ಇದೆ ಮಾನ್ವಂತರ ಪ್ರಳಯದ ಹಯಗ್ರೀವಾಸರ ಎಲ್ಲಿರ್ತಾನೆ, ಅದೇನದು ಎಲ್ಲ ಸ್ವಲ್ಪ ಇದು ಮಾಡೋದು ಬಹಳ. ಅದಕ್ಕೋಸ್ಕರವೇ ಹೀಗೆ ಒಂದು ಹೇಳುವುದು ಅಂತ ಅನಿಸ್ತು. ಇನ್ನು ವಿಚಾರಣೆಯ ಅಂತೂ ಆ ಹಯಗ್ರೀವಾಸರ ಇದ್ದಾನೆ ಅಂತ ಹೇಳಿಬಿಟ್ರೆ ಅವ್ರು ಮಲ್ಕೊಂಡಿರುವಾಗ ಇವನು ಹೇಗೆ ಬರ್ತಾನೆ, ಅವ್ರ ಬಾಯಿಂದ ಬಂತು ಒಂದು ಮಾತು ಬರುತ್ತೆ, ಅವಾಗ ಹೇಗಿದು ಕೊಡಿಸ್ಬೇಕು ಅವನಿಗೆ? ಆ ದೇವ ದೇಹ ಇದೆ ಅವಾಂತರ ಪ್ರಳಯ ಅಂತ ಇಟ್ಕೊಳ್ಳೋಣ ಅಷ್ಟೇ. ಅವಾಂತರ ಅವರು ಸುಪ್ತ ಶಕ್ತಿ ಅಂದ್ರೆ ಆವಾಗ ಅವಾಂತರ ಪಡೆದ ಬ್ರಹ್ಮದೇವರಿಗೆ ಏನು ಕೆಲಸ ಇರುವುದಿಲ್ಲ, ಅದು ಸುಪ್ತ ಶಕ್ತಿ, ಅವರಿಗೆ ವ್ಯಾಪಾರ ಅಷ್ಟು ಇರುವುದಿಲ್ಲ ತಾನೆ. ಅವಾಂತರ ಪಡೆದ ಚಾಕ್ಷುಷ ಮನ್ವಂತರದಲ್ಲಿ, ಚಾಕ್ಷುಷ ಮನ್ವಂತರ ಅವಾಂತರ ಪಡೆದಲ್ಲಿ ಇದ್ದೇ ಇರುತ್ತೆ ದಿನಗಳಪ್ಪದಲ್ಲಿ. ಚಾಕ್ಷುಷ ಮನ್ವಂತರ ಸುಪ್ತ ಶಕ್ತಿ ಅಂದ್ರೆ ಅವರ ಚಟುವಟಿಕೆ ಅಷ್ಟು ಇರುವುದಿಲ್ಲ ಅವಾಗ, ಆವಾಗಲೂ ಕೂಡ ಇಷ್ಟೇ ಅರ್ಥ, ವ್ಯಾಪಾರ ಅಷ್ಟು ಇರುವುದಿಲ್ಲ ಅಂತ ಹೀಗೆ ಅರ್ಥ ಮಾಡ್ಬೇಕೇನೆ. ಆಗ ಬಂತಂತೆ ವೇದದ ಅಭಿಮಾನಿ ದೇವತೆ ಸೃಷ್ಟಿ ಆದ್ರೆ ಹೈಗ್ರೀವಾಸರ ಒಂದು ಎತ್ಕೊಂಡು ಹೋದ. ಆಗ ಪುನಃ ವೇದವನ್ನ ಕದ್ದಿರ್ತಕ್ಕಂತ ವೇದವನ್ನು ಬ್ರಹ್ಮದೇವರಿಗೆ ಕೊಡ್ಲಿಕ್ಕೋಸ್ಕರವೇ ಭಗವಂತ ಮತ್ಸ್ಯ ರೂಪವನ್ನು ತಾಳಿದ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಲ್ಲಿ ಏನಾಯ್ತು, ಹಯಗ್ರೀವಾಸುರ ಬಂದು ಅಪರಿಸಿದ, ಆಗ ಮೀನು ರೂಪವನ್ನು ಭಗವಂತ ತಾಳಿದ. ತತ್ ಅಲ್ಲಿ ಏನಾಯ್ತು ನೋಡಿ, ಯಾ ಮೀನು ರೂಪ ತಾಳಿ ಯಾರಿಗೆ ಅನುಗ್ರಹ ಮಾಡಿದ, ಆ ಅನುಗ್ರಹವನ್ನು ಪಡೆಯಲಿರುವಂತಹ ರಾಜನ ಕಥೆಯನ್ನು ಹೇಳ್ತಾರೆ. ಯಾರವನು, ಒಬ್ಬ ರಾಜಋಷಿ ಇದ್ದಾನೆ ಸತ್ಯವ್ರತ ಅಂತ. ಅವನು ಒಮ್ಮೆ ಏನಾಯ್ತು, ನಾರಾಯಣನ ಅತ್ಯಂತ ಭಕ್ತ,
ತಪಸ್ ಮಾಡ್ತಾ ಇದ್ದ ಸಲೀಲ ಸಮೀಪದಲ್ಲಿ ಮಹಾಕಲ್ಪದಲ್ಲಿ ಅವನಿಗೆ ಈ ಕಲ್ಪದಲ್ಲೇ ಅವನನ್ನ ಏನಾಯ್ತು ಈ ಮನ್ವಂತ್ರದಲ್ಲಿ ಅವನು ಶ್ರಾದ್ದೇವ ಅಂತ. ಶ್ರಾದ್ದೇವ ಅಂದ್ರೆ ವಿವಸ್ವಾನ್ ಸೂರ್ಯ ಬ್ರಹ್ಮದೇವರ ಮಗ ಮರೀಚಿ, ಅಯ್ಯೋ ಅಲ್ಲ, ಪರಮಾತ್ಮನ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿಯಿಂದ ಕಶ್ಯಪ, ಕಶ್ಯಪರಿಂದ ವಿವಸ್ವಾನ್ ಸೂರ್ಯ, ಸೂರ್ಯನ ಸಂಜ್ಞಾದೇವಿಯಲ್ಲಿ ಅವತರಿಸಿದವನೇ ಶ್ರಾದ್ದೇವ, ಅವನೇ ಈ ಮನ್ವಂತ್ರದ ಅಧಿಪತಿ. ಅವನಿಗೆ ಅಲ್ಲಿ ಏನಾಯ್ತು ಅಂತ ಹೇಳಿಬಿಟ್ರೆ, ಈಗ ಅವನು ಮನು ಆಗಿದ್ದಾನೆ, ಹಿಂದೆ ಅವನು ಸತ್ಯವ್ರತ ರಾಜನಾಗಿದ್ದ ಚಾಕ್ಷುಷ. ಅಲ್ಲಿ ಏನಾಯ್ತು, ಕೃತಮಾಲಾ ನದಿಯಲ್ಲಿ ತರ್ಪಣ ಕೊಡ್ತಾ ಕೂತ್ರೆ ಶ್ರಾದ್ದೇವ ಸತ್ಯವ್ರತ ಇಬ್ಬರು ಒಂದೇ, ಸತ್ಯವ್ರತನಾದವನೇ ಶ್ರಾದ್ದೇವನಾಗ್ತಾನೆ, ಮನು ಆಗಿ ಮಾಡ್ತಾನೆ. ಅವನು ಏನ್ ಮಾಡ್ತಾ ಇದ್ದ ಅಂದ್ರೆ, ಏನ್ ಮಾಡಿದ ಪಾಪ, ಕೃತಮಾಲಾ ನದಿಯಲ್ಲಿ ತರ್ಪಣ ಕೊಡ್ತಾ ಕೂತ್ಕೊಂಡ, ಕೈಯಲ್ಲಿ ಬಗಸೆ ನೀರು ಹೀಗೆ ಎತ್ತಿಡು, ಕೆರೆ ನೀರನ್ನ ಕೆರೆಗೆ ಚೆಲ್ಲಿ ಅಂತ ಹಾಕ್ಲಿ. ಒಂದು ಮೀನು ಕಾಣ್ತು, ಚಿಕ್ಕ ಮೀನು. ಆ ಮೀನ್ ಹೇಳತ್ತೆ, ಏ ಸತ್ಯವ್ರತ ಅಂಜಲಿಗತ, ಅದನ್ನೇನು ಮಾಡ್ದ ಅಂದ್ರೆ ಮತ್ತೆ ನೀರಿಗೆ ಎರಚಬೇಕು, ನದಿ ನೀರಿಗೆ ಎರಚಬೇಕು ಅಂತ ಎರಚಿಗೆ ಶುರು ಮಾಡಿದ್ರೆ, ಆ ದ್ರವಿಡ ದೇಶದ ರಾಜ ಅವನು ಏನ್ ಮಾಡಿದ, ಅತೀ ದೈನ್ಯದಿಂದ ಆ ಮೀನು ಹೇಳ್ತದಂತೆ, ಅಯ್ಯೋ ಅಲ್ಲಿ ಎಲ್ಲ ಜಲಚರ ಪ್ರಾಣಿಗಳಿದೆ, ನಮಗೆ ದಾಯಾದಿಗಳೇ ನಮ್ಮನ್ನು ತಿಂದ್ಬಿಡ್ತಾರಪ್ಪ, ನಮ್ಮ ಬಂಧುಗಳೇ ನಮ್ಮನ್ನು ತಿಂದ್ಬಿಡ್ತಾರೆ, ಚಿಕ್ಕ ಮೀನನ್ನ ದೊಡ್ಡ ಮೀನು ತಿಂದು ಹಾಕಿಬಿಡತ್ತೆ, ಅದಕ್ಕೆ ತಿಮಿಂಗಿಲ ಅಂತ ಹೆಸರು, ತಿಮಿಂಗಿಲ ಗಿರೋಪ್ಯಸ್ತಿ ತದ್ಗಿರೋಪ್ಯಸ್ತಿ ಸಾಗರ ಅಂತ, ತಿಮಿ ಅಂದ್ರೆ ಮಹಾ ಮೀನು, ಅದನ್ನೇ ನುಂಗುವಂತ ಮೀನು ಇರುತ್ತಂತೆ, ಅದಕ್ಕೆ ತಿಮಿಂಗಿಲ, ಅದನ್ನು ನುಂಗುವ ಇನ್ನೊಂದು ಮೀನು ಅಂದ್ರೆ ಅದು ತಿಮಿಂಗಿಲ ಗಿಲಗಿಲ, ಅದನ್ನು ಮತ್ತು ನುಂಗುವ ನೀನು ಗಿಲ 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 ಆಗ್ತಾ ಹೋಗುತ್ತೆ ಗಡಿಬಿಡಿ ಹೀಗೆ. ಅದಕ್ಕೋಸ್ಕರ ಚಿಕ್ಕ ಮೀನು ನಾನು ನಮ್ಮೆಲ್ಲ ಬಂಧುಗಳಿಗೆ ನುಂಗಿ ಹಾಕಿಬಿಡ್ತಾರೆ, ಅಲ್ಲಿ ಏನಪ್ಪ ನನಗೆ ಬೇರೆ ಸ್ಥಾನ ಕೊಡು ನೀನು ಅಂತ ದೈನ್ಯದಿಂದ ಬೇಡ್ಕೊಳ್ತಂತೆ, ನನಗೆ ಬೇರೆ ಸ್ಥಾನ ಕೊಡಬೇಕು ಅಂತ. ಆವಾಗ ಅವನು ಏನ್ ಮಾಡಿದ, ಅವನಿಗೆ ಗೊತ್ತಿಲ್ಲ ಪಾಪ ಬೆಪ್ಪ ಅವನು ಸತ್ಯವ್ರತ, ಗೊತ್ತಿಲ್ಲ ತನಗೆ ಅನುಗ್ರಹ ಮಾಡ್ಲಿಕ್ಕೋಸ್ಕರ ಮತ್ಸ್ಯ ರೂಪದಿಂದ ಭಗವಂತ ಬಂದನು ಗೊತ್ತಿಲ್ಲ, ಕರುಣೆಯಿಂದ ರಕ್ಷಣೆಗೋಸ್ಕರ ಏನ್ ಮಾಡಿದ ಅಂದ್ರೆ ಮನಸ್ಸು ತೀರ್ಮಾನ ಮಾಡಿ, ಪಾಪ ತನ್ನ ಕಮಂಡಲು ಇತ್ತಲ್ಲ ಆ ಕಮಂಡಲು ನೀರಲ್ಲಿ ಇಟ್ಬಿಟ್ಟಂತ ಮನೆಗೆ ಬಂದ. ಮನೆಗೆ ಬಂದಾಗ ಹೌಸ್ ಫುಲ್ ಅದು ಕಮಂಡಲು ಪೂರ್ತಿ ತುಂಬಿ ಹೋಗಿಬಿಟ್ಟು ಬೆಳೆದ್ಬಿಟ್ಟಿತು. ಅಯ್ಯೋ ನನಗೆ ಸಾಕಾಗಲ್ಲ ಇದು, ಆ ಮೀನು ಹೇಳ್ತದೆ ನನಗೆ ಸಾಕಾಗಲ್ಲ ಬೇರೆ ಸೈಟ್ ಬೇಕು ನನಗೆ ಅಂತ ಹೇಳಿದಾಗ, ಆಗ ಏನ್ ಮಾಡುದಪ್ಪ ಅಂದ್ರೆ ಮತ್ತೆ ಕೊಡಗೆ ಪುನಃ ಏನ್ ಮಾಡಿದ, ನನಗೆ ಸಾಕಾಗುದಿಲ್ಲ ಅಂತ ಹೇಳಿದಾಗ ಒಂದು ಕೊಪ್ಪರಿಗೆಯಲ್ಲಿ ಹಾಕಿದ, ಉದಂಚನ ಕೊಪ್ಪರಿಗೆಯಲ್ಲಿ ಹಾಕಿದ, ಅಲ್ಲಿಯೂ ಮತ್ತೆ ಹಾಗೆ ಬೆಳೀತು ಸಾಕಾಗಲ್ಲ ಅಂತ ಹೇಳಿ, ಕೊನೆಗೆ ಬಾಯಿಗೆ ಹಾಕಿದ ಅಲ್ಲಿಯೂ ಬೆಳೀತು, ದೊಡ್ಡ ದೊಡ್ಡ ಸರೋವರದಲ್ಲಿ ಹಾಕಿದ ಅಲ್ಲಿಯೂ ಬೆಳೀತು. ಓಹೋ ಇದು ಕಥೆ ಮುಗೀತು ಅಂತ ಹೇಳ್ಕೊಂಡು ಕೊನೆಗೆ ಹೋಗಿ ಸಮುದ್ರದಲ್ಲಿ ಬಿಟ್ಬಿಟ್ಟ. ಅಯ್ಯೋ ಮತ್ತೆ ಸಮುದ್ರದಲ್ಲಿ ಬಿಟ್ಟೆ ನೀನು ಅಂತ ಹೇಳಿ ದೈನ್ಯದ ಮಾತನ್ನ ಮತ್ಮನ ಆಡ್ತಂತೆ. ಏನಪ್ಪ ಕ್ಷಣ ಕ್ಷಣ ಕ್ಷಣದಲ್ಲಿ ಬೆಳೀತಾ ಇದ್ಯಾ, ಒಂದು ದಿನದಲ್ಲಿ ನೀನು ಎಷ್ಟು ಬೆಳೆದಿ, ಯೋಜನೆ ಶತಮ್ ಅನ್ನಹಾಯ, ಒಂದು ದಿನದಲ್ಲಿ 100 ಯೋಜನದಷ್ಟು ದೊಡ್ಡ ಬೆಳೆದಿದ್ಯಾ, ನಿನ್ನ ಸಾಮಾನ್ಯ ತಿಂತಕ್ಕಂತ ಮೀನಲ್ಲ ನೀನು, ನೀನು ಜಗತ್ತನ್ನೇ ಕಬಳಿಸುವಂತಹ ಮಹಾ ತಿಮಿಂಗಿಲ, ಸಾಕ್ಷಾತ್ ಭಗವಂತ ನೀನಿರ್ಬೇಕು ಅಂತ ಊಹಿಸಿದ. ಆವಾಗ ಹರಿ ನಾರಾಯಣ ಅನುಗ್ರಹಕ್ಕೋಸ್ಕರವೇ ಈ ರೂಪವನ್ನು ತಾಳಿದ್ದಿ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ, ನಿನ್ನಿಂದಾಗಿ ಜಗತ್ತಿನ ಸೃಷ್ಟಿ ಸ್ಥಿತಿಗಳು ಆಗ್ತಾ ಇದ್ದೆ, ನೀನೇ ನನಗೆ ಗತಿ, ಎಲ್ಲಾ ಅವತಾರಗಳು ಕೂಡ ಜೀವರಾಶಿಗಳ ಉನ್ನತಿಗೆ ಕಾರಣವಾಗಿರ್ತಕ್ಕಂತಹದ್ದು ಈ ರೂಪವನ್ನು ಕೂಡ, ಅದಕ್ಕೋಸ್ಕರವೇ ನೀನು ಧಾರಣೆ ಮಾಡಿದ್ದಿ ಅರವಿಂದಾಕ್ಷ. ಅರವಿಂದಾಕ್ಷ ಒಂದು ಬಹಳ ಹೇತುಗರ್ಭವಾದ ಸಂಬೋಧನೆ ಇದೆ.